ಮತ್ತೊಮ್ಮೆ ಕರ್ನಾಟಕದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿರ್ತಕ್ಕಂಥ ಎಲ್ರಿಗೂ ಈ ಒಂದು ವಿಡಿಯೋ ಸೆಷನ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಅಮರೇಶ್ ಪೋತ್ನಾಳ್. ನೋಡಿ, ನಾವು ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಅಂದರೆ ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕದ ಮೇಲೆ ಪಾರ್ಟ್ ಒನ್, ಪಾರ್ಟ್ ಟೂ, ಪಾರ್ಟ್ ತ್ರೀ, ಪಾರ್ಟ್ ಫೋರ್ಗಳನ್ನು ಇಪ್ಪತ್ತಿಪ್ಪತ್ತು ಪ್ರಶ್ನೆಗಳನ್ನು ಕಂಪ್ಲೀಟ್ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಪಾರ್ಟ್ ಫೈವ್ ಅಂದರೆ ಕರ್ನಾಟಕದ ಆರ್ಥಿಕ ಸಮೀಕ್ಷೆಯ ಭಾಗ ಐದನ್ನು ಮತ್ತೊಂದು ಇಪ್ಪತ್ತು ಪ್ರಶ್ನೆಗಳನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಕೆಎಸ್ ಪ್ರಿಲಿಮ್ಸ್, ಎಸ್ ಡಿ ಎ, ಎಫ್ ಡಿ ಎ, ಪಿ ಎಸ್ ಐ, ಪಿ ಸಿ ಎಕ್ಸಾಮ್ಗಳಿಗೆ ಭಾಳ ಯುಟಿಲೈಸೇಷನ್ ಆಗ್ತಕ್ಕಂಥ ಒಂದು ಪ್ರಶ್ನೆಗಳನ್ನು ಇವತ್ತು ನೋಡ್ತಾ ಹೋಗೋಣ. ಸೊ ನಿನ್ನೆ ಒಂದು ಬಜೆಟ್ ಮೇಲೆ ವಿಡಿಯೋ ಬಿಟ್ಟಿದ್ದೆ, ಅದರಲ್ಲಿ ಭಾಳಷ್ಟು ಜನ ನೀವು ಕಮೆಂಟ್ ಮಾಡಿದ್ರಿ, ಸರ್ ನಿನ್ನೆ ಸಂಡೇ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ವಿವಿಧ ಒಂದು ಪರೀಕ್ಷೆಗಳೇನು ನಡೆದಿದ್ವು ಅಂದರೆ ಮಾಡೆಲ್ ಕ್ವಶನ್ ಟೆಸ್ಟ್ ಸೀರೀಸ್ಗಳು, ಅದರಲ್ಲಿ ನಮ್ಮ ಒಂದು ಚಾನೆಲ್ನ ಕರ್ನಾಟಕ ಆರ್ಥಿಕ ಸಮೀಕ್ಷೆಯ ಪ್ರಶ್ನೆಗಳು, ಬಜೆಟ್ ಮೇಲಿನ ಪ್ರಶ್ನೆಗಳು ಹಾಗೂ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳು ಯಥಾವತ್ತಾಗಿ ಬಂದಿದ್ವಿ ಸರ್ ಅಂತ ನೀವು ಕಮೆಂಟ್ ಮಾಡಿ ಹೇಳಿದ್ರಿ. ಇದು ನಮಗೆಲ್ಲ ಒಂದು ಖುಷಿ ವಿಚಾರನೆ. ಸೊ ಯಾಕಂದರೆ ನಮ್ಮ ಪ್ರಶ್ನೆಗಳು, ನಮ್ಮ ಚಾನೆಲ್ನ ಪ್ರಶ್ನೆಗಳು ಬೇರೆ ಬೇರೆ ಕಡೆ ಎಲ್ಲ ಚಾಯ್ಸ್ ಮಾಡ್ತಾ ಇದ್ದಾರೆ ಅಂದರೆ ಸೊ ನಮ್ಮ ಕ್ವಾಲಿಟಿ ಗೊತ್ತಾಗ್ತಾ ಇದೆ. ಓಕೆ, ಈ ಒಂದು ಕ್ವಾಲಿಟಿಗೆ, ಈ ಒಂದು ಕಂಟೆಂಟ್ಗೆ ನಿಮ್ಮ ಒಂದು ಇನ್ವಾಲ್ವ್ಮೆಂಟು, ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಕೂಡ ಇದೆ. ಯಾಕಂದರೆ ಆರ್ಥಿಕ ಸಮೀಕ್ಷೆಯನ್ನು ಮಾಡಬೇಕನ್ನೋ ಉದ್ದೇಶವೇ ನನಗಿರಲಿಲ್ಲ. ಭಾಳಷ್ಟು ಜನ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿದ್ರಿ, ಸರ್ ಕರ್ನಾಟಕದ ಎಕನಾಮಿಕ್ ಸರ್ವೆನ ಮಾಡಿಕೊಡಿ ಸರ್ ಅಂತ. ಅದಕ್ಕೋಸ್ಕರ ಈ ಒಂದು ವಿಡಿಯೋಗಳನ್ನ, ಈ ಒಂದು ಸೀರೀಸ್ನ ಮಾಡಬೇಕಾಯಿತು. ಸೊ ಆದ್ದರಿಂದ ಈ ಒಂದು ಕಾಂಟ್ರಿಬ್ಯೂಷನ್ಗೆ ಇನ್ವಾಲ್ವ್ಮೆಂಟ್ ತೋರಿಸಿರ್ತಕ್ಕಂಥ ಕೆಲವೊಂದು ಹೆಸರುಗಳನ್ನ ತೆಗೆದುಕೊಳ್ತೀನಿ. ನನಗೆ ನೆನಪಿರ್ತಕ್ಕಂಥವ್ರು ಬೇರೆಯವರು ಇದರಿಂದ ಬೇಜಾರಾಗಬೇಡಿ. ಸಪೋಸ್ ಉತ್ತರ ಕರ್ನಾಟಕದ ನಾಯಕರ ಅಡ್ಡ ಅಂತಕ್ಕಂಥ ರಾಕೇಶ್ ಕೂಡ ಭಾಳ ಮೆಸೇಜ್ ಮಾಡ್ತಾ ಇರ್ತಾನೆ. ಧರ್ಮರಾಜು, ನರಸಿಂಹಮೂರ್ತಿ, ಬೇಬಿ ಗೋಡ್ಕೆ, ಮಹಾಲಕ್ಷ್ಮಿ, ಮಹೇಶ್ ಬಿರಾದರು ಮತ್ತು ಎಚ್ ಬಿ ಅಜ್ಜಲ್ ಅಂತ ಕೂಡ ಒಬ್ಬರು ಮೆಸೇಜ್ ಮಾಡ್ತಾ ಇರ್ತೀರಿ, ಅಮಾನುಲ್ಲಾ. ಸೊ ಹೀಗೆ ಭಾಳಷ್ಟು ಜನ ಮೆಸೇಜ್ ಮಾಡ್ತೀರಿ, ಕೆಲವೊಂದು ಹೆಸರುಗಳು ಮಿಸ್ ಆಗಿರ್ಬೋದು. ಓಕೆ, ಥ್ಯಾಂಕ್ ಯು ಫಾರ್ ಆಲ್ ಯುವರ್ ಕಮೆಂಟ್ಸ್ ಆ್ಯಂಡ್ ಕೋಆಪ್ರೇಷನ್. ಓಕೆ, ಸೊ ಹಾಗಾದರೆ ಸೊ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಭಾಗ ಐದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೋಡಿ, ಕರೆಂಟ್ ಅಫೇರ್ಸ್ ಬಗ್ಗೆ ನಾವು 12 ತಿಂಗಳು ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್ ಅಂತ ಹೇಳಿದ್ವಿ. ಇನ್ನೇನು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ ಜಸ್ಟ್ 7 ಡೇಸ್ ಇದೆ. ಓಕೆ, ಈ ಒಂದು ಕರೆಂಟ್ ಅಫೇರ್ಸನ್ನು ನಾವು ಕಂಪ್ಲೀಟ್ ಮಾಡಿದ್ವಿ. ಜೊತೆಗೆ ನೋಡಿ, ಕರ್ನಾಟಕದ ಬಜೆಟ್ ಮೇಲೆ ಭಾಗ ಒಂದು, ಭಾಗ ಎರಡನ್ನು ಕಂಪ್ಲೀಟ್ ಮಾಡಿದ್ವಿ. ಭಾಗ ಮೂರನ್ನು ಶಾರ್ಟ್ಲಿ ಐ ವಿಲ್ ಅಪ್ಡೇಟ್. ಮತ್ತು ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಮೇಲೆ 4 ಭಾಗಗಳನ್ನ ಮಾಡಿದ್ವಿ. ಇವತ್ತನೇ ಭಾಗ 5ರಲ್ಲಿ 20 ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ. ಮತ್ತು ಎನ್ವಿರಾನ್ಮೆಂಟ್ ಮೇಲೆ ಸಹಿತ 3 ಭಾಗಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಆರ್ಥಿಕ ಸಮೀಕ್ಷೆ ಮೇಲೆ ಇನ್ನೂ ಒಂದು ಭಾಗ ಆಗ್ಬೋದು. ಇದೊಂಥರ ಹೆಂಗಾಗಿದೆ ಅಂದರೆ, ಈ ಮೊಹಮ್ಮದ್ ಗಜನಿಯು ಏನು ಮಾಡಿದ, ಭಾರತದ ಮೇಲೆ 17 ಬಾರಿ ದಂಡಯಾತ್ರೆ ಮಾಡಿದೆ ಅಂತ ನಾವೆಲ್ಲ ಕೇಳಿದ್ದೀವಿ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದವರಿಗೆ ಭಾಳ ಇಂಪಾರ್ಟೆಂಟ್ ಕ್ವಶನ್. ಅದೇ ರೀತಿಯಾಗಿ ಈಗ ನಾವು ಅಮರ್ಸ್ ಕ್ಲಾಸಸ್ ಅನ್ನೋ ಚಾನಲಿಂದ ನಾವೇನು ಮಾಡ್ತಾ ಇದ್ದೀವಿ, ಈ ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕದ ಮೇಲೆ ದಂಡಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಭಾಗ 5 ಆಗ್ತಾ ಇದೆ ಇವತ್ತು, ಭಾಗ 6ನೇದನ್ನು ಸಹಿತ ಮೋಸ್ಟ್ಲಿ ಮಾಡ್ಬೋದು, ಯಾಕಂದರೆ ಅಷ್ಟು ಕ್ವಶನ್ಗಳು ಇದರಿಂದ ಫ್ರೇಮ್ ಆಗ್ತಾ ಇದೆ. ಓಕೆ, ಸೊ ಇನ್ನೂ ಬೇರೆ ಬೇರೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರ್ತಕ್ಕಂಥದ್ದು ಇಲ್ಲಿದೆ. ಒಟ್ಟು ಇವತ್ತಿಗೆ 1006 ಪ್ರಶ್ನೆಗಳನ್ನು, 1006 ಘಟನೆಗಳನ್ನ ಡಿಸ್ಕಸ್ ಮಾಡಿದಂಗೆ ಆಗುತ್ತೆ. ಓಕೆ, ಸೊ ಇಷ್ಟಾದಮೇಲೆ ಇಲ್ಲಿ ನನ್ನ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಇದೆ, ಬಿ ಫ್ರಮ್ ಪೆಸಿಟ್, ಎಮ್ ಟೆಕ್ ಫ್ರಮ್ IIT ಕರೆಕ್ಟ್ಪುರ್. ಓಕೆ, ಇನ್ನು ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಪಾಸ್ ಆಗಿರತಕ್ಕಂಥ ಡೀಟೇಲ್ಸ್ ಇಲ್ಲಿದೆ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಹಾಗಾದರೆ ಕರ್ನಾಟಕ ಆರ್ಥಿಕ ಸಮೀಕ್ಷೆ ಬಗ್ಗೆ ನಾವು 4 ವಿಡಿಯೋಗಳಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಅನಾಲಿಸಿಸ್ನ ಮಾಡಿದ್ವಿ. ಓಕೆ, ಇದು 1000 ಪುಟಗಳಿಗೂ ಅದಕ್ಕೆ ಇರತಕ್ಕಂಥ ಒಂದು ಡಾಕ್ಯುಮೆಂಟ್ ಆಗಿತ್ತು. ಇದರಿಂದ ನಾವು ಒಂದು ಚಾಯ್ಸ್ ಮಾಡಿಕೊಂಡು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದರ ಮುನ್ನುಡಿ ಏನು, ಕರ್ನಾಟಕದ ಆರ್ಥಿಕ ಸಮೀಕ್ಷೆಗೂ ಕರ್ನಾಟಕದ ಬಜೆಟ್ಗೂ ಏನು ವ್ಯತ್ಯಾಸ ಇರುತ್ತೆ ಅನ್ನೋದನ್ನು ಕೂಡ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಸೊ ಹಾಗಾದರೆ ಕರ್ನಾಟಕ ಆರ್ಥಿಕ ಸಮೀಕ್ಷೆಯ ಪಾರ್ಟ್ 5ರ ಪ್ರಥಮ ಪ್ರಶ್ನೆ, ಮೊದಲ ಕ್ವಶನ್, ಕ್ವಶನ್ ನಂಬರ್ 1, ದೇಶದಲ್ಲಿಯೇ ಮೊದಲು ಯಾವ ನಗರದಲ್ಲಿ ಜಾಣ ಸಾರಿಗೆ ವ್ಯವಸ್ಥೆ ಅಂದರೆ ಇಂಟೆಲಿಜೆಂಟ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ITS ಜಾರಿಗೆ ತರಲಾಯಿತು. ಅಂದರೆ ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಸಿಟಿ ಇಂಟೆಲಿಜೆಂಟ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ITS ಹ್ಯಾಸ್ ಬಿನ್ ಇಂಪ್ಲಿಮೆಂಟೆಡ್ ಫಾರ್ ದ ಫಸ್ಟ್ ಟೈಮ್. ಓಕೆ, ಬೆಂಗಳೂರು, ಮೈಸೂರು, ಮಂಗಳೂರು, ಹುಬ್ಳಿ ಅಂದರೆ ಸರಿಯಾದ ಉತ್ತರ ನೋಡಿ, ಮೈಸೂರಿನಲ್ಲಿ ನಮ್ಮ ದೇಶದಲ್ಲಿಯೇ ಮೊದಲನೇ ಬಾರಿಗೆ ಈ ಇಂಟೆಲಿಜೆಂಟ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ITSನ್ನು ಕನ್ನಡದಲ್ಲಿ ಜಾಣ ಸಾರಿಗೆ ವ್ಯವಸ್ಥೆಯನ್ನು ಇಂಪ್ಲಿಮೆಂಟ್ ಮಾಡಿದ್ರು, ಜಾರಿಗೆ ತರಲಾಗಿತ್ತು. ಇದನ್ನೀಗ ಬೆಂಗಳೂರಲ್ಲೂ ಸಹಿತ ಜಾರಿಗೆ ತಂದಿದ್ದಾರೆ. ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿಯೇ ಮೈಸೂರಿನಲ್ಲಿ ಇದನ್ನು ಜಾರಿಗೆ ತಂದಿದ್ದರು. ಹಾಗಾದರೆ ಇದ್ರ ಬಗ್ಗೆ ಎಕನಾಮಿಕ್ ಸರ್ವೆದಲ್ಲಿ ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಜಾಣ ಸಾರಿಗೆ ವ್ಯವಸ್ಥೆ ITS
ಈ ವ್ಯವಸ್ಥೆಯನ್ನು ಮೈಸೂರು ನಗರದ ವಿಭಾಗದಲ್ಲಿ ಎಲ್ಲ ವಾಹನಗಳಲ್ಲಿ ಅಳವಡಿಸಲಾಗಿದೆ. ಈ ಯೋಜನೆಯ ವ್ಯಾಪ್ತಿಯಲ್ಲಿ 500 ಬಸ್ಸುಗಳು, 105 ಬಸ್ ತಂಗುದಾಣಗಳು ಹಾಗೂ 45 ಪ್ಲಾಟ್ಫಾರ್ಮ್ಗಳನ್ನು ಒಳಗೊಂಡಿದೆ. ಅಂದರೆ ಇದರಲ್ಲಿ ಏನಾಗುತ್ತೆ, ಬಸ್ಗಳ ಆಗಮನ ಮತ್ತು ನಿರ್ಗಮನಗಳು ಯಾವಾಗ ಅದು ಅರೈವಲ್ ಆಗುತ್ತೆ, ಯಾವಾಗ ಡಿಪರ್ಚರ್ ಆಗುತ್ತೆ ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ನ ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ TV ಪರದೆಗಳಲ್ಲಿ ಬಿಡ್ತಾ ಹೋಗ್ತಾರೆ. ಅದರಿಂದ ಪ್ರಯಾಣಿಕರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಮತ್ತು ಆ ಬಸ್ಸು ಯಾವ ಯಾವ ಸ್ಥಳದಲ್ಲಿ ಈಗ ಹೋಗ್ತಾ ಇದೆ, ಕರೆಂಟ್ಲಿ ಯಾವ ಸ್ಟೇಷನಲ್ಲಿದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನು GPS ಒಂದು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಪ್ರಯಾಣಿಕರಿಗೆ ಸಹಕಾರಿಯಾಗೋದಕ್ಕೆ ಎಲ್ಲ ಇನ್ಫಾರ್ಮೇಷನ್ಗಳನ್ನು ತಂದಿರತಕ್ಕಂಥ ಈ ಜಾಣ ಸಾರಿಗೆ ವ್ಯವಸ್ಥೆಯನ್ನು ತಂದಿರತಕ್ಕಂಥ ದೇಶದಲ್ಲಿಯೇ ಮೊಟ್ಟ ಮೊದಲ ನಗರ ಅಂದರೆ ಅದು ನಮ್ಮ ರಾಜ್ಯದ ಮೈಸೂರು ನಗರ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 2, BMTCಗೆ 2019 ಸಾಲಿನಲ್ಲಿ ದೊರೆತಿರುವ ಪ್ರಶಸ್ತಿಗಳು ಯಾವುವು ಅಂತ. ಅಂದರೆ ವಾಟ್ ಆರ್ ದ ಡಿಫ್ರೆಂಟ್ ಅವಾರ್ಡ್ಸ್ ರಿಸೀವ್ಡ್ ಬೈ ದ BMTC ಡ್ಯೂರಿಂಗ್ ದ ಇಯರ್ 2019. ಯಾವ್ಯಾವ ಪ್ರಶಸ್ತಿಗಳು ಬಂದಿದ್ದಾವೆ BMTCಗೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತೀವಲ್ವ ಅದಕ್ಕೆ. ಇಲ್ಲಿ 2019-20 ಸಾಲಿನಲ್ಲಿ ವಾಹನ ಟ್ರ್ಯಾಕಿಂಗ್ ವ್ಯವಸ್ಥೆಯನ್ನು ಅಳವಡಿಸಿರುವ ಹಿನ್ನೆಲೆಯಲ್ಲಿ ಬಸ್ ಆ್ಯಂಡ್ ಕಾರ್ ಆಪರೇಟರ್ ಕಾನ್ಫೆಡರೇಷನ್ ಆಫ್ ಇಂಡಿಯಾ ಅವರಿಂದ 2019 ಇಂಟ್ರಾಸಿಟಿ ಬಸ್ ಆಪರೇಟರ್ ಪ್ರವಾಸ್ ಎಕ್ಸಲೆನ್ಸಿ ಪ್ರಶಸ್ತಿ ಮತ್ತು IT ಎಕ್ಸಲೆನ್ಸಿ ಪ್ರಶಸ್ತಿಗಳು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ BMTCಗೆ ಬಂದಿದ್ದಾವೆ 2019-20 ಸಾಲಿನಲ್ಲಿ. ಓಕೆ, ನೆನ್ಪಿಡ್ಬೇಕು. 3ನೇ ಕ್ವಶನ್ನು, ನಬಾರ್ಡ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡಿದ್ದು ಯಾವ ವರ್ಷದಲ್ಲಿ, ಇನ್ ವಿಚ್ ಇಯರ್ ಆಸ್ ನಬಾರ್ಡ್ ಬ್ಯಾಂಕ್ ಬಿ ನ್ಯಾಷನಲೈಸ್ಡ್, ಅಂದರೆ 1980, 1982, 1985, 1990. ಅಂದರೆ ಸರಿಯಾದ ಉತ್ತರ 1982 ನಬಾರ್ಡ್ ಬ್ಯಾಂಕು ರಾಷ್ಟ್ರೀಕರಣಗೊಂಡಿತು. ಓಕೆ, ಇಲ್ಲೋಡಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಂತ ಕರಿತೀವಿ, ನ್ಯಾಷನಲ್ ಬ್ಯಾಂಕ್ ಫಾರ್ ಅಗ್ರಿಕಲ್ಚರಲ್ ಆ್ಯಂಡ್ ರೂರಲ್ ಡೆವಲಪ್ಮೆಂಟ್ ಅಂತ ನಬಾರ್ಡ್. ಅಂದರೆ ಈ ಒಂದು ಬ್ಯಾಂಕನ್ನು 12 ಜುಲೈ 1982 ಸ್ಥಾಪನೆಯನ್ನು ಮಾಡ್ತಾರೆ. ಇದರ ಉದ್ದೇಶ ಏನಾಗಿತ್ತು ಅಂದರೆ RBI ಅಂಗಸಂಸ್ಥೆ ಆಗಿದ್ದಂತಹ ಅಗ್ರಿಕಲ್ಚರಲ್ ರೀಫೈನಾನ್ಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ARDC ಅಂತ ಒಂದು ಅಂಗಸಂಸ್ಥೆ ಇತ್ತು RBI. ಇದೇನು ಮಾಡ್ತಾ ಇತ್ತು, ಅಗ್ರಿಕಲ್ಚರಲ್ ಕ್ರೆಡಿಟ್ ಫಂಕ್ಷನ್ಸ್ ಏನಿತ್ತು ಅಂದರೆ ಕೃಷಿ ಆಧಾರಿತ ಸಾಲಗಳನ್ನು ಕೊಡ್ತಕ್ಕಂಥ ಕಾರ್ಯಗಳನ್ನು RBI ಈ ಅಂಗಸಂಸ್ಥೆ ಮಾಡ್ತಾ ಇತ್ತು. ಅದನ್ನು 1982 RBIಯಿಂದ ಈ ನಬಾರ್ಡ್ಗೆ ವರ್ಗಾಯಿಸ್ತಾರೆ ಈ ಒಂದು ಕೆಲಸಗಳನ್ನು, ಅಂದರೆ ಕೃಷಿಗೆ ಸಾಲಗಳನ್ನು ಕೊಡ್ತಕ್ಕಂಥ ಕೆಲಸ. ಈಗ ನಮ್ಮ ಹಳ್ಳಿಗಳಲ್ಲಿ ಕೃಷಿ ಸಾಲ ಪಡಿಬೇಕಾದ್ರೆ ನಬಾರ್ಡ್ ಬ್ಯಾಂಕಿಂದನೇ ಪಡಿತಾ ಇರ್ತೀವಿ. ಓಕೆ, ಇದನ್ನು ರಾಷ್ಟ್ರದ ಸೇವೆಗೆ ಶ್ರೀಮತಿ ಇಂದಿರಾ ಗಾಂಧಿಯವರು 1982 November 5 ಸಮರ್ಪಿಸ್ತಾರೆ. ಅಂದರೆ ನ್ಯಾಷನಲೈಸ್ ಆಗುತ್ತೆ ನಬಾರ್ಡ್ ಬ್ಯಾಂಕು 1982 November 5. ಓಕೆ, ಸೊ 4ನೇ ಕ್ವಶನ್ನು, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಅಡಿಯಲ್ಲಿ ಸೂಕ್ಷ್ಮ ನೀರಾವರಿ ನಿಧಿಯನ್ನು ಯಾವ ಬ್ಯಾಂಕಿನಲ್ಲಿ ಸ್ಥಾಪಿಸಲಾಗಿದೆ, ಎ ಮೈಕ್ರೋ ಇರಿಗೇಷನ್ ಫಂಡ್ ಅಂಡರ್ PMKSY ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಸ್ಕೀಮ್ ಅಂಡರಲ್ಲಿ ಈಸ್ ಎಸ್ಟಾಬ್ಲಿಷ್ಡ್ ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಬ್ಯಾಂಕ್, ಅಂದರೆ ನಬಾರ್ಡ್ ಬ್ಯಾಂಕ್ ಅಲ್ಲ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಈ ಒಂದು ಸೂಕ್ಷ್ಮ ನೀರಾವರಿ ನಿಧಿ ಅಥವಾ ಮೈಕ್ರೋ ಇರಿಗೇಷನ್ ಫಂಡನ್ನು ಏನು ತಂದಿದ್ದಾರ, ಅಥವಾ SBI ಅಂಡರಲ್ಲಿ ಇದನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರಾ ಅಥವಾ ಕೆನರಾ ಬ್ಯಾಂಕ್ ಅಂಡರಲ್ಲಿ. ಅಂದರೆ ಸರಿಯಾದ ಉತ್ತರ ನೋಡಿ, ನಬಾರ್ಡ್ ಅಂಡರಲ್ಲಿ ಮೈಕ್ರೋ ಇರಿಗೇಷನ್ ಫಂಡ್ ಅಥವಾ ಸೂಕ್ಷ್ಮ ನೀರಾವರಿ ನಿಧಿಯನ್ನು ಸ್ಥಾಪನೆಯನ್ನು ಮಾಡಿದರೆ PMKSY ಸ್ಕೀಮ್ ಅಂಡರಲ್ಲಿ. ಹಾಗಾದರೆ ಇದ್ರ ಬಗ್ಗೆ ಎಕನಾಮಿಕ್ ಸರ್ವೆದಲ್ಲಿ ಏನಿದೆ ನೋಡಿ, ನೀರಿನ ಸಂರಕ್ಷಣೆ ಮತ್ತು ಅದರ ನಿರ್ವಹಣೆಗೆ ಹೆಚ್ಚಿನ ಆದ್ಯತೆ ನೀಡಲು ಭಾರತ ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಹರ್ ಖೇತ್ ಕು ಪಾನಿ ನೀರಾವರಿ ವ್ಯಾಪ್ತಿಯನ್ನು ವಿಸ್ತರಿಸುವ, ನೀರಿನ ಬಳಕೆಯ ದಕ್ಷತೆಯನ್ನು ಪರ್ ಡ್ರಾಪ್ ಮೋರ್ ಕ್ರಾಪ್ PMDC ಮೂಲ ರಚನೆ ವಿತರಣೆ ನಿರ್ವಹಣೆ ಕ್ಷೇತ್ರ ಅಪ್ಲಿಕೇಶನ್ ಮತ್ತು ವಿಸ್ತರಣಾ ಚಟುವಟಿಕೆಗಳ ಮೇಲೆ ಕೊನೆಯಿಂದ ಕೊನೆಗೆ ಪರಿಹಾರವನ್ನು ನೀಡ್ತಕ್ಕಂಥ ಒಂದು ಯೋಜನೆಯೇ ಕೃಷಿ ಸಿಂಚಾಯಿ ಯೋಜನೆ ಅಥವಾ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಇಲ್ಲೇನಾಗುತ್ತೆ, ಇಲ್ಲಿ ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತವೆ ನೋಡಿ. ಹರ್ ಖೇತ್ ಕೋ ಪಾನಿ ಅಂದರೆ ಪ್ರತಿಯೊಂದು ಹೊಲಕ್ಕೂ ಕೂಡ ನೀರನ್ನು ನಾವು ಕೊಡ್ತಕ್ಕಂಥದ್ದು. ಆಮೇಲೆ ಪರ್ ಡ್ರಾಪ್ ಮೋರ್ ಕ್ರಾಪ್ PDMC ಅಂತ ಕರಿತೀವಿ. ಈ ಪರ್ ಡ್ರಾಪ್ ಮೋರ್ ಕ್ರಾಪ್ ಅಂದರೆ ಒಂದೊಂದು ನೀರಿನ ಹನಿಗೂ ಸಹಿತ ನಾವು ಜಾಸ್ತಿ ಬೆಳೆಯನ್ನು ಬೆಳೀತಕ್ಕಂಥದ್ದು.
ಅಂದರೆ ಹೊಲದಲ್ಲಿ ಬಿದ್ದಿರ್ತಕ್ಕಂಥ ಪ್ರತಿಯೊಂದು ಮಳೆ ಹನಿಯನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು, ಅದು ಹರಿದು ಮುಂದೆ ಹೋಗೋದಕ್ಕೆ ಬಿಡಬಾರ್ದು. ಅಲ್ಲಿ ನಾವು ಇಂಗುಗುಂಡಿಗಳನ್ನು ಸ್ಥಾಪಿಸಬೇಕು ಅಥವಾ ಸಣ್ಣ ಪುಟ್ಟ ಕೆರೆಗಳನ್ನು ನಿರ್ಮಿಸಬೇಕು. ಹೊಲದಲ್ಲಿ ಬಿದ್ದಿರ್ತಕ್ಕಂಥ ನೀರು ಹೊಲದಿಂದ ಮುಂದೆ ಹೋಗದಂತೆ ನಾವು ತಡೆದು ಪ್ರತಿಯೊಂದು ಹನಿ ನೀರಿನಲ್ಲೂ ನಾವು ಹೆಚ್ಚಿನ ಒಂದು ಬೆಳೆಯನ್ನು ಪಡಿಬೇಕು ಅಂತಕ್ಕಂಥ ಉದ್ದೇಶವನ್ನು PMKSY ಯೋಜನೆ ಹೊಂದಿದೆ. ಅದರ ಅಡಿಯಲ್ಲಿ ಏನು ಮಾಡಿದ್ದಾರೆ, ಹಲವಾರು ಯೋಜನೆಗಳನ್ನು ಹಲವಾರು ಸ್ಕೀಮ್ಗಳನ್ನು ತಂದಿದ್ದಾರೆ. ಆ ಸ್ಕೀಮ್ಗೆ ಒಂದಷ್ಟು ಫಂಡ್ ಬೇಕಾಗುತ್ತೆ. ಆ ಫಂಡನ್ನೇ ನಾವು ಸೂಕ್ಷ್ಮ ನೀರಾವರಿ ನಿಧಿ ಅಥವಾ ಮೈಕ್ರೋ ಇರಿಗೇಷನ್ ಫಂಡ್ ಅಂತ ಕರಿತೀವಿ. ಅದು ಮೊದಲನೇ ಒಂದು ಭಾಗದಲ್ಲಿ 5,000 ಕೋಟಿ ರೂಪಾಯಿಗಳನ್ನು ಈ ಮೈಕ್ರೋ ಇರಿಗೇಷನ್ ಫಂಡಾಗಿ ನಬಾರ್ಡಲ್ಲಿ ಇಟ್ಟಿದ್ದಾರೆ. ಓಕೆ, ಸೊ ನೆಕ್ಸ್ಟು ನಬಾರ್ಡ್ ಬ್ಯಾಂಕ್ ಪ್ರೋತ್ಸಾಹಿಸುತ್ತಿರುವ ರೈತ ಉತ್ಪಾದಕರ ಸಂಸ್ಥೆಗಳ ಉದ್ದೇಶವೇನು ಅಂದರೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಜೇಷನ್ಸ್ ಅಂತ ಏನಿದ್ದಾವೆ, FPO ಅಂತ ಕರಿತೀವಿ, ಅವುಗಳ ಉದ್ದೇಶ ಏನು ಮತ್ತು ಆ ಬ್ಯಾಂಕ್ ಆ ಒಂದು ಸಂಸ್ಥೆಗಳನ್ನು ನಬಾರ್ಡು ಪ್ರೋತ್ಸಾಹಿಸ್ತಾ ಇದೆ, ಎನ್ಕರೇಜ್ ಮಾಡ್ತಾ ಇದೆ. ಹಾಗಾದರೆ ಅವುಗಳ ಉದ್ದೇಶವೇನಂತ ಇಲ್ಲಿ 2 ಆಪ್ಷನ್ಗಳನ್ನ ಕೊಟ್ಟಿದ್ದೀನಿ, A ಮತ್ತು B. ಹಾಗಾದರೆ ಇವುಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ನೋಡೋಣ. ಮೊದಲನೇ ಹೇಳಿಕೆ, ರೈತರು ಬೆಳೆದ ಬೆಳೆಗಳಿಗೆ ತಾವೇ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಂಡು ಉತ್ತಮ ಲಾಭ ಗಳಿಸತಕ್ಕಂಥದ್ದು ಒಂದನೇ ಒಂದು ಹೇಳಿಕೆ. ಆದರೆ ನೆಕ್ಸ್ಟ್ 2ನೇ ಹೇಳಿಕೆಯಲ್ಲಿ ಏನಿದೆ, ಸರ್ಕಾರದ ಬೆಂಬಲ ಬೆಲೆ ಹೆಚ್ಚಳಕ್ಕಾಗಿ ಹೋರಾಟ ನಡೆಸಲು ಈ ಒಂದು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ನ ಸ್ಥಾಪಿಸ್ಕೊಳ್ತಾ ಇದ್ದಾರಾ, ಅದಕ್ಕೆ ನಬಾರ್ಡ್ ಪ್ರೋತ್ಸಾಹ ಮಾಡ್ತಾ ಇದೆ ಅಂದರೆ ಸರಿಯಾದ ಉತ್ತರ ನೋಡಿ, ಏ ಮಾತ್ರ ಸರಿಯಾಗುತ್ತೆ ಅಂದರೆ ರೈತರು ತಾವು ಬೆಳೆದ ಬೆಳೆಗಳಿಗೆ ಒಂದು ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಳ್ಳೋದು, ತಮ್ಮಲ್ಲೇ ಒಂದು ಯೂನಿಯನ್ನ ಸೃಷ್ಟಿಸ್ಕೊಳ್ತಕ್ಕಂಥ ಕೆಲಸವನ್ನು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಮಾಡ್ತವೆ, ಅದಕ್ಕೆ ನಬಾರ್ಡ್ ಬ್ಯಾಂಕ್ ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಓಕೆ, ಇಲ್ಲಿ ನೋಡಿ, ರೈತ ಉತ್ಪಾದಕರ ಸಂಸ್ಥೆ ಅಥವಾ ಫಾರ್ಮರ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಅಂತ, ಇದರ ಉದ್ದೇಶ ಏನಂದರೆ ಕಲೆಕ್ಟಿವೈಸೇಷನ್ ಆಫ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಥ್ರೂ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಅಥವಾ POs ಈಸ್ ಒನ್ ಆಫ್ ದ ಮೋಸ್ಟ್ ಎಫೆಕ್ಟಿವ್ ಮೀನ್ಸ್ ಆಫ್ ಲಿಂಕಿಂಗ್ ಎ ಸ್ಮಾಲ್ ಆ್ಯಂಡ್ ಮಾರ್ಜಿನಲ್ ಫಾರ್ಮರ್ಸ್ ಅಂತ. ಅಂದರೆ ಇಲ್ಲಿ ಸಣ್ಣ ಮತ್ತು ಕನಿಷ್ಠ ರೈತರು ಒಂದು ಒಗ್ಗೂಡ್ತಕ್ಕಂಥದ್ದು. ಇಲ್ಲೇನಾಗುತ್ತೆ, ಇಲ್ಲಿ ನೋಡಿ, ನಮ್ಮ ದೇಶದಲ್ಲಿ ಒಂದು ಸಣ್ಣ ರೈತರು ಭಾಳ ಇದ್ದಾರೆ, ಅಂದರೆ ಕೇವಲ 1 ಎಕರೆ 2 ಎಕರೆ ಇರತಕ್ಕಂಥ ರೈತರು ಭಾಳಷ್ಟು ಜನ ಇದ್ದಾರೆ. ಅವರಿಗೆ ಅದರಲ್ಲಿ ಒಂದು ಫಾರ್ಮಿಂಗ್ ಮಾಡೋದಕ್ಕೆ ಇಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ, ಟ್ರ್ಯಾಕ್ಟರ್ಸ್ ಬೇಕಾಗುತ್ತೆ, ಬೇರೆ ಬೇರೆ ಸಲಕರಣೆಗಳು ಬೇಕಾಗ್ತವೆ. ಅವುಗಳನ್ನು 1 ಎಕರೆ ಇರತಕ್ಕಂಥ ಫಾರ್ಮರು ಅವುಗಳೆಲ್ಲವನ್ನು ಕೊಂಡ್ಕೊಂಡು ತಾನೇ ಅಲ್ಲಿ ಅಗ್ರಿಕಲ್ಚರ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಗಳನ್ನ ಸ್ಥಾಪಿಸ್ಕೊಂಡು ಒಂದಷ್ಟು ಜನ ರೈತರು ಈ ಒಂದು ಗುಂಪನ್ನು ಸೃಷ್ಟಿಸ್ಕೊಳ್ತಾರೆ. ಅಲ್ಲಿ ಅವ್ರು ಏನು ಮಾಡ್ತಾರೆ, ಆ ಗುಂಪಿನಿಂದ ಒಂದು ಟ್ರ್ಯಾಕ್ಟರ್ನ ತಂದು ಬೇರೆಯವರೆಲ್ಲ ಹಂಚ್ಕೊಳ್ತಾರೆ. ಅಂದರೆ ಒಬ್ಬರು ಹೊಲದಲ್ಲಿ ಕೆಲಸ ಇದ್ದಾಗ ಅವರು ಆ ಟ್ರ್ಯಾಕ್ಟರ್ನ ಬಳಸ್ಕೊಂಡ್ರೆ ಇನ್ನೊಬ್ಬರು ಇನ್ನೊಂದು ಯಾವುದೋ ಇಕ್ವಿಪ್ಮೆಂಟನ್ನು ಬಳಸ್ತಾ ಇರ್ತಾರೆ, ನಂತರ ಅಲ್ಲಿಂದ ಇನ್ನೊಬ್ಬ ರೈತ ತೆಗೆದುಕೊಂಡು ಹೋಗಿ ತನ್ನ ಹೊಲದಲ್ಲಿ ಬಳಸ್ಕೊಳ್ತಾನೆ. ಈಗೇನಾಯಿತು, ಒಂದೇ ಟ್ರ್ಯಾಕ್ಟರಿಂದ 6 ರೈತರಿಗೆ ಯುಟಿಲೈಸ್ ಆಯಿತು. ಈಗ ಅದೇ 6 ರೈತರು ಚಿಕ್ಕ ಪುಟ್ಟ ರೈತರು ಏನು ಒಂದೊಂದು ಟ್ರ್ಯಾಕ್ಟರ್ನ ಕೊಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದ ಅದ್ರ ಜೊತೆಗೆ ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ, ಅವರು ಬೆಳೆದಂತಹ ಬೆಳೆಗಳಿಗೆ ಮಾರುಕಟ್ಟೆ ಸೃಷ್ಟಿಸ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಈಗ ಒಂದು ಆರ್ಗನೈಜೇಷನ್ ಒಂದು ಗ್ರೂಪ್ ಆದಾಗ ಅವರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು ತಾವೇ ಒಂದು ಮಾರುಕಟ್ಟೆಯನ್ನು ಸೃಷ್ಟಿಸ್ಕೋಬೋದು. ಸೊ ಆ ಎಲ್ಲ ಉದ್ದೇಶವನ್ನು ಒಳಗೊಂಡಿರ್ತಕ್ಕಂಥದ್ದು ಈ FPOs. ಅದಕ್ಕೆ ನಬಾರ್ಡು ಏನು ಮಾಡ್ತಾ ಇದೆ, ಅಸಿಸ್ಟ್ ಮಾಡ್ತಾ ಇದೆ. ಆ ಥರನಾಗಿರ್ತಕ್ಕಂಥ 263 FPOs ಇದ್ದಾವೆ 30 ಡಿಸ್ಟಿಕ್ಗಳಲ್ಲಿ ನಮ್ಮ ಸ್ಟೇಟಲ್ಲಿ. ಅದರಲ್ಲಿ ಒಟ್ಟು 100,000ಕ್ಕೂ ಹೆಚ್ಚು ಫಾರ್ಮರ್ಗಳು ಈ ಒಂದು ಯೂನಿಯನ್ನಲ್ಲಿದ್ದಾರೆ ಮತ್ತು 200 ಆಲ್ರೆಡಿ ಒಂದು FPOs ರಿಜಿಸ್ಟರ್ ಆಗಿದ್ದಾವೆ ಬೇರೆ ಬೇರೆ ಆ್ಯಕ್ಟ್ಸ್ ಅಂಡರು ಅಂತ. ಓಕೆ, ಸೊ ಇದು ಫಾರ್ಮರ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಬಗ್ಗೆ ಎಕ್ಸಾಮಲ್ಲಿ ಏನು ಬೇಕಾದರೂ ಕ್ವಶನ್ ಬರ್ಬೋದು. ಅದ್ರ ಜೊತೆಗೆ ನಬಾರ್ಡ್ ಏನು ಮಾಡಿದೆ, ಇನ್ ಆರ್ಡರ್ ಟು ಓವರ್ಸಿ ದ ಪ್ರಮೋಷನಲ್ ಎಫರ್ಟ್ಸ್ ಆ್ಯಂಡ್ ಪ್ರೊವೈಡ್ ದ ಪಾಲಿಸಿ ಇನ್ಪುಟ್ಸ್ ಫಾರ್ ದ ಕ್ರಿಯೇಟಿಂಗ್ ಅಪ್ರಾಪ್ರಿಯೇಟ್ ಎಕೋಸಿಸ್ಟಮ್ ಫಾರ್ ದ FPOs ಟು ಸಸ್ಟೈನ್ ದರ್ ಬಿಸ್ನೆಸ್ ಆಪರೇಷನ್ಸ್. ಅದಕ್ಕೋಸ್ಕರ ನಬಾರ್ಡ್ ಕಾನ್ಸ್ಟಿಟ್ಯೂಟೆಡ್ ಎ ನ್ಯಾಷನಲ್ ಅಡ್ವೈಸರಿ ಕಮಿಟಿ ಹೆಡೆಡ್ ಬೈ ದ ಚೇರ್ಮನ್ ಆಫ್ ನಬಾರ್ಡ್. ಅಂದರೆ ರಾಷ್ಟ್ರೀಯ ಸಲಹಾ ಸಮಿತಿಯನ್ನು ರಚಿಸಿದೆ, ಅದಕ್ಕೆ ನಬಾರ್ಡ್ನ ಅಧ್ಯಕ್ಷರೇ ಚೇರ್ಮನ್ ಆಗಿದ್ದರು. ಸೊ ಇವ್ರು ಏನು ಮಾಡ್ತಾಯಿದ್ರು, ಈ ಒಂದು FPOs ಇಂಪ್ರೂವ್ ಮಾಡೋದಕ್ಕೆ ನಮ್ಮ ದೇಶದಲ್ಲಿ ಏನು ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಕ್ಕೆ ಅಡ್ವೈಸ್ ಮಾಡೋದಕ್ಕೆ ಈ ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಸೊ ಅದರಲ್ಲಿ ಬೇರೆ ಬೇರೆಯವರು ಮೆಂಬರ್ಸ್ ಇದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 6, ಕರ್ನಾಟಕದ ಜಿಯೋಗ್ರಫಿಕಲ್ ಇಂಡಿಕೇಟರ್ ಟ್ಯಾಗ್ GI ಟ್ಯಾಗ್ ಹೊಂದಿರುವ ಯಾವುದಾದರೂ 5 ಕೃಷಿ ತೋಟಗಾರಿಕಾ ಬೆಳೆಗಳು ಯಾವ್ಯಾವು? ಇಲ್ಲಿ ನೋಡಿ, GI ಟ್ಯಾಗ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ರೀಸೆಂಟ್ ಎಕ್ಸಾಮ್ಸಲ್ಲೂ ಕೂಡ ಬಂದಿದ್ವು. ಅಂದರೆ ಯಾವುದೋ ಒಂದು ಪ್ರದೇಶದಲ್ಲಿ ಆ ಒಂದು ವಸ್ತುವಿಗೆ, ಆ ಒಂದು ಉತ್ಪನ್ನಕ್ಕೆ ಭಾಳ ಒಂದು ಬೇಡಿಕೆ ಇರುತ್ತೆ, ಅಥವಾ ಅಲ್ಲಿನ ಆ ಒಂದು ಉತ್ಪನ್ನಕ್ಕೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಟೇಸ್ಟ್ ಇರುತ್ತೆ, ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಮೌಲ್ಯ ಇರುತ್ತೆ, ಅದು ಬೇರೆ ಯಾವುದೋ ಭಾಗದಲ್ಲಿ ಸಿಗಲ್ಲ. ಈಗ ಎಕ್ಸಾಂಪಲ್ಲು ಧಾರವಾಡ ಪೇಡ ಧಾರವಾಡದಲ್ಲೇ ಫೇಮಸ್ಸು, ಇನ್ನು ದಾವಣಗೆರೆ ಬೆಣ್ಣೆ ದೋಸೆ ದಾವಣಗೆರೆ ಭಾಗದಲ್ಲೇ ಫೇಮಸ್ಸು, ಇನ್ನು ಮೈಸೂರು ಮಲ್ಲಿಗೆ, ಹೂವಿನ ಅಡಗಲಿ ಮಲ್ಲಿಗೆ, ಅಥವಾ ಸಿರಿಸಿ ಅಡಿಕೆ, ಅಥವಾ ನಮ್ಮ ಕಲಬುರಗಿಯ ತೂರ್ ದಾಲು, ಅಥವಾ ತೊಗರಿಬೇಳೆ, ಸೊ ಇವೆಲ್ಲ ಆ ಭಾಗದಲ್ಲಿ ಬೆಳೆದರೆ ಅದಕ್ಕೆ ಒಂದು ಟೇಸ್ಟ್ ಇರುತ್ತೆ. ಸೊ ಅದೇ ಒಂದು ತೊಗರಿಬೇಳೆಯನ್ನು ಬೇರೆ ಯಾವುದೋ ಭಾಗದಲ್ಲಿ ಬೆಳೆದರೆ ಅಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಈ ಜಿಯೋಗ್ರಫಿಕಲ್ ಇಂಡಿಕೇಟರ್ ಟ್ಯಾಗ್ GI ಟ್ಯಾಗ್ ಅಂತ ಕೊಡ್ತಾ ಇದ್ದಾರೆ. ಸೊ ಆ ಒಂದು ಟ್ಯಾಗ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಒಂದು 5 ಕೃಷಿ ಅಥವಾ ತೋಟಗಾರಿಕಾ ಬೆಳೆಗಳನ್ನು ನಾವು ಇವತ್ತು ನೋಡೋಣ. ಯಾವ್ಯಾವು ಅಥವಾ ಇವುಗಳ ಮೌಲ್ಯವರ್ಧನೆಗೆ ಏನು ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ನೋಡಿ. ಕರ್ನಾಟಕ ಹ್ಯಾಸ್ 16 ರಿಜಿಸ್ಟರ್ಡ್ GI ಅಗ್ರಿಕಲ್ಚರಲ್ ಆರ್ ಆರ್ಟಿಕಲ್ಚರಲ್ ಕ್ರಾಪ್ಸ್, ಅಂದರೆ ಕೃಷಿ ಅಥವಾ ತೋಟಗಾರಿಕಾ ಬೆಳೆಗಳನ್ನು ಒಟ್ಟು 16 ಅಂತ ಈ ಎಕನಾಮಿಕ್ ಸರ್ವೆದಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ದೀಸ್ GI ಟ್ಯಾಗ್ಡ್ ಪ್ರಾಡಕ್ಟ್ಸ್ ಇಫ್ ಬ್ರ್ಯಾಂಡೆಡ್ ಪ್ರಾಪರ್ಲಿ ವುಡ್ ಲೀಡ್ ಟು ಡೆವಲಪ್ಮೆಂಟ್ ಆಫ್ GI ಕ್ಲಸ್ಟರ್, ದೇರ್ ಬೈ ಹೆಲ್ಪಿಂಗ್ ದ ಫಾರ್ಮರ್ಸ್ ಕಮ್ಯುನಿಟಿ ಟು ಫೆಚ್ ದ ಹೈಯರ್ ರಿಟರ್ನ್ಸ್. ಅಂದರೆ ಈಗ ಕಲಬುರಗಿ ಭಾಗದಲ್ಲಿ ಬೆಳೆದಿರ್ತಕ್ಕಂಥ, ಅಂದರೆ ಯಾದಗಿರಿ, ರಾಯಚೂರು, ಕಲಬುರಗಿ ಈ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿಬೇಳೆಗೆ GI ಟ್ಯಾಗ್ ಕೊಟ್ಟರೆ ಆಗ ಅಲ್ಲಿನ ಒಂದು ರೈತರು ಇದರ ಒಂದು ರಿಟರ್ನ್ಸನ್ನು, ಇದರ ಆದಾಯವನ್ನು ಪಡಿಬೋದು. ಅಂದರೆ ಈ ಒಂದು ತೊಗರಿ ಬೆಳೆಯು ಕಲಬುರಗಿ ಭಾಗದಲ್ಲಿ ಬೆಳೆದಿದೆ ಅಂದರೆ ಅದಕ್ಕೊಂದು ಒಳ್ಳೆ ಬೆಲೆ ಸಿಗುತ್ತೆ ಅಂತಕ್ಕಂಥದ್ದು. ಅಂತಹ 16 ಅಗ್ರಿಕಲ್ಚರಲ್ ಆರ್ಟಿಕಲ್ಚರ್ ಕ್ರಾಪ್ಸ್ಗಳಿಗೆ ಒಂದು ಒಳ್ಳೆಯ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಡೋದಕ್ಕೆ ಈ FPOsಗೆ ಒಂದು ಸಹಾಯವನ್ನು ಮಾಡಬೇಕು ಅನ್ನೋದೇ ಒಂದು ಉದ್ದೇಶವಾಗಿದೆ. ಇಲ್ಲಿ ನೋಡಿ, ಹಾಗಾದರೆ ಯಾವುದಾದ್ರೂ ಒಂದು 5-6 ಕ್ರಾಪ್ಸ್ ಯಾವ್ಯಾವು GI ಕ್ರಾಪ್ಸ್ GI ಟ್ಯಾಗ್ ಇರತಕ್ಕಂಥ ಕ್ರಾಪ್ಸ್ ಅಂದರೆ ನೋಡಿ, ಕೂರ್ಗ್ ಆರೆಂಜು, ಮೈಸೂರು ಬೀಟಲ್ ಲೀಫ್, ನಂಜನಗೂಡು ಬನಾನ, ಮೈಸೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ, ಅಡಗಲಿ ಮಲ್ಲಿಗೆ, ಕೂರ್ಗ್ ಗ್ರೀನ್ ಕಾಂಡಮಮ್, ಮತ್ತು ನೋಡಿ ಕಾಫಿ ಕೂಡ ಇದೆ, ಬ್ಯಾಡ್ಗಿ ಮೆಣಸಿನಕಾಯಿ ಅಂತೀವಿ, ಮತ್ತು ಅಪ್ಪೆಮಿಡಿ ಮ್ಯಾಂಗೋ, ಸೊ ಜೊತೆಗೆ ನೋಡಿ ಲಾಸ್ಟಲ್ಲಿ ಗುಲ್ಬರ್ಗ ತೂರ್ ದಾಲ್ ಮತ್ತು ಸಿರಿಸಿ ಸುಪಾರಿ, ಅಂದರೆ ಸಿರಿಸಿ ಅಡಕೆ ಮತ್ತು ಕಲಬುರಗಿಯ ತೊಗರಿ ಬೇಳೆಗೆ ಸಹಿತ ಇತ್ತೀಚೆಗೆ GI ಟ್ಯಾಗನ್ನು ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಇದ್ದಾವೆ ನೋಡಿ, ಕಮಲಾಪುರದ ಕೆಂಪು ಬಾಳೆಹಣ್ಣು, ಉಡುಪಿಯ ಬ್ರಿಂಜಾಲು ಅಥವಾ ಬದನೆಕಾಯಿ, ಬೆಂಗಳೂರಿನ ಬ್ಲೂ ಗ್ರೇಪ್ಸು, ಬೆಂಗಳೂರಿನ ರೋಸ್ ಆನಿಯನ್, ಇವೆಲ್ಲ GI ಟ್ಯಾಗನ್ನು ಪಡೆದಿರ್ತಕ್ಕಂಥ ಅಗ್ರಿಕಲ್ಚರಲ್ ಕ್ರಾಪ್ಸು. ಬೇರೆ ಬೇರೆವು ಈಗ ಸ್ಯಾರಿಗಳಿಗೆ, ಮೊಳಕಾಲ್ಮೂರು ಸ್ಯಾರಿ ಅಥವಾ ಮೈಸೂರು ಸಿಲ್ಕ್ ಸ್ಯಾರಿ, ಇವುಗಳಿಗೂ GI ಟ್ಯಾಗ್ ಸಿಕ್ಕಿದೆ. ಧಾರವಾಡ ಪೇಡ ಬೆಣ್ಣೆ ದೋಸೆ ದಾವಣಗೆರೆದು ಇವಕ್ಕೆಲ್ಲ GI ಟ್ಯಾಗ್ ಸಿಕ್ಕಿದೆ. ಸೊ GI ಟ್ಯಾಗ್ ಮೇಲೆ ಒಂದಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟು ಕ್ವಶನ್ 7, ಭಾರತದಲ್ಲಿ ಹವಾಮಾನ ಬದಲಾವಣೆಗೆ ಇರುವ ನಿಧಿಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಹವಾಮಾನ ಬದಲಾವಣೆ ತಡೆಗೆ ಕಾರ್ಯಕ್ರಮ ರೂಪಿಸಲು ಯಾವ ಸಂಸ್ಥೆಯನ್ನು ನೋಡಲ್ ಏಜೆನ್ಸಿಯಾಗಿ ನೇಮಿಸಲಾಗಿದೆ? ಈಗ ನೋಡಿ, ಹವಾಮಾನ ಬದಲಾವಣೆಗೆ, ಕ್ಲೈಮೇಟ್ ಚೇಂಜ್ಗೆ ನಮ್ಮಲ್ಲಿ ಭಾಳಷ್ಟು ಅರಿವು ಮೂಡ್ತಾ ಇದೆ, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾದರೆ ಈ ಕಾರ್ಯಕ್ರಮಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಯಾವ ಸಂಸ್ಥೆಯನ್ನು ಇಂಪ್ಲಿಮೆಂಟಿಂಗ್ ಏಜೆನ್ಸಿಯಾಗಿ ಅಥವಾ ನೋಡಲ್ ಏಜೆನ್ಸಿಯಾಗಿ ನೇಮಿಸಲಾಗಿದೆ ಅಂದರೆ, ಸೊ ವಿಚ್ ಆಫ್ ದ ಫಾಲೋಯಿಂಗ್ ಆರ್ಗನೈಸೇಷನ್ ಈಸ್ ನೋಟಿಫೈಡ್ ಆಸ್ ಎ ನೋಡಲ್ ಏಜೆನ್ಸಿ ಫಾರ್ ಇಂಪ್ಲಿಮೆಂಟೇಷನ್ ಆಫ್ ಕ್ಲೈಮೇಟ್ ಚೇಂಜ್ ಆಕ್ಷನ್ಸ್ ಇನ್ ಇಂಡಿಯಾ ಯೂಸಿಂಗ್ ನ್ಯಾಷನಲ್ ಅಡಾಪ್ಟೇಷನ್ ಫಂಡ್ ಫಾರ್ ಕ್ಲೈಮೇಟ್ ಚೇಂಜ್, ಅಂದರೆ NAFCC, ನ್ಯಾಷನಲ್ ಅಡಾಪ್ಟೇಷನ್ ಫಂಡ್ ಫಾರ್ ಕ್ಲೈಮೇಟ್ ಚೇಂಜ್ ಅಂತೇನಿದೆಯೋ ಅದರಲ್ಲಿರ್ತಕ್ಕಂಥ ಫಂಡನ್ನು ಬಳಸ್ಕೊಂಡು ನಮ್ಮ ಭಾರತದಲ್ಲಿ ಒಂದು ಹವಾಮಾನ ಬದಲಾವಣೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಕ್ಕೆ ಯಾವ ಸಂಸ್ಥೆಯನ್ನು ನೋಡಲ್ ಸಂಸ್ಥೆಯಾಗಿ ಮಾಡಿದ್ದಾರೆ ಅಂದರೆ, ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಇಂಡಿಯಾ WTI, ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ WII, ನಬಾರ್ಡ್ ಮತ್ತು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ NGT. ಅಂದರೆ ಸರಿಯಾದ ಉತ್ತರ ನೋಡಿ, ನಬಾರ್ಡನ್ನು ಈ NAFCC ಫಂಡಲ್ಲಿರ್ತಕ್ಕಂಥ ಫಂಡನ್ನು ಕ್ಲೈಮೇಟ್ ಚೇಂಜ್ ಆ್ಯಕ್ಷನ್ಸನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಒಂದು ನೋಡಲ್ ಏಜೆನ್ಸಿಯಾಗಿ ಅಥವಾ ಇಂಪ್ಲಿಮೆಂಟಿಂಗ್ ಏಜೆನ್ಸಿಯಾಗಿ ಮಾಡಿದ್ದಾರೆ. ಓಕೆ, ನೋಡಿ, ಹಸಿರು ಹವಾಮಾನ ನಿಧಿ GCF ಮತ್ತು ಏನು ಗ್ರೀನ್ ಕ್ಲೈಮೇಟ್ ಫಂಡ್ GCF ಮತ್ತು ನ್ಯಾಷನಲ್ ಅಡಾಪ್ಟೇಷನ್ ಫಂಡ್ ಫಾರ್ ಕ್ಲೈಮೇಟ್ ಚೇಂಜ್ NAFCC ಮತ್ತು ಅಡಾಪ್ಟೇಷನ್ ಫಂಡ್ ಆಫ್ ಯುನೈಟೆಡ್ ನೇಷನ್ಸ್ ಫ್ರೇಮ್ವರ್ಕ್ ಫಾರ್ ಕ್ಲೈಮೇಟ್ ಚೇಂಜ್, ಅಂದರೆ UNFCC ಅಂತ ಕರಿತೀವಿ. ಸೊ ಈ ಮೂರು ಫಂಡ್ಗಳಲ್ಲಿರ್ತಕ್ಕಂಥ ಒಂದು ಹಣವನ್ನು ಕ್ಲೈಮೇಟನ್ನು ಇಂಪ್ರೂವ್ ಮಾಡೋದಕ್ಕೆ, ಹವಾಮಾನ ಬದಲಾವಣೆಯನ್ನು ತಡೆಯೋದಕ್ಕೆ ಈ ನಬಾರ್ಡ್ ಅವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಅದರ
ಒಂದು ನೋಡಲ್ ಏಜೆನ್ಸಿಯಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದೇನೆಂದರೆ ಇಲ್ಲೋಡಿ ಇ ಎಮ್ ಪಿ ಆರ್ ಐ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಪಾಲಿಸಿ ರಿಸರ್ಚ್ ಅವರ ಸಹಾಯವನ್ನು ತೆಗೆದುಕೊಳ್ಬೋದು ಇವರು. ಓಕೆ, ಇಲ್ಲಿ ಯು ಎನ್ ಎಫ್ ಸಿ ಸಿ ಅಂದ್ವಿ, ಯುನೈಟೆಡ್ ನೇಷನ್ಸ್ ಫ್ರೇಮ್ವರ್ಕ್ ಫಾರ್ ಕ್ಲೈಮೇಟ್ ಚೇಂಜ್ ಅಂತ. ಇಲ್ಲೇನಾಯಿತು, ನಾವು ಅರ್ಥ್ ಸಮಿತ್ ರಿಯೋ ಅರ್ಥ್ ಸಮಿತ್ ಅಂತ 1992 ಆಯಿತು. ಸೊ ಅದರಲ್ಲಿ ಒಂದು ಯು ಎನ್ ಎಫ್ ಟ್ರಿಪಲ್ ಸಿ ಅಂತ ಆಗುತ್ತೆ, ಅಂದರೆ ಕ್ಲೈಮೇಟ್ ಚೇಂಜನ್ನು ನಾವು ಹವಾಮಾನ ಬದಲಾವಣೆಯನ್ನು ತಡೆಯೋದಕ್ಕೆ ಯು ಎನ್ ಎಫ್ ಟ್ರಿಪಲ್ ಸಿ ಅಂತ ಒಂದು ಆರ್ಗನೈಜೇಷನ್ ಆಗುತ್ತೆ ಯುನೈಟೆಡ್ ನೇಷನ್ಸ್ ಅಂಡರಲ್ಲಿ. ಅದರ ಪ್ರಕಾರ ಕ್ಯೂಟೋ ಪ್ರೋಟೋಕಾಲು, ಪ್ಯಾರಿಸ್ ಅಗ್ರಿಮೆಂಟ್ ಅಂತ ನೀವು ಕೇಳಿರ್ತೀರ. ಸೊ ಅಲ್ಲೇನಾಯಿತು, ಈ ಅಗ್ರಿಮೆಂಟ್ಗಳ ಮುಖಾಂತರ ಬೇರೆ ಬೇರೆ ಡೆವಲಪಿಂಗ್ ನೇಷನ್ಸ್ಗೆ ಫಂಡ್ ಬರುತ್ತೆ. ಅಂದರೆ ಈಗ ಯು ಎನ್ ಎಫ್ ಟ್ರಿಪಲ್ ಸಿಯಿಂದ ಅಥವಾ ಯುನೈಟೆಡ್ ನೇಷನ್ನಿಂದ ಭಾರತಕ್ಕೆ ಒಂದಷ್ಟು ಫಂಡ್ ಬರುತ್ತೆ, ಅದನ್ನು ನಾವು ಯು ಎನ್ ಎಫ್ ಸಿ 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 ಫಂಡ್ ಅಂತೀವಿ. ಅದು ಆ ಫಂಡನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಈಗ ನಬಾರ್ಡ್ ಅವರು ಈ ಒಂದು ಕಾರ್ಯಗಳನ್ನು ಹಮ್ಮಿಕೊಳ್ತಾರೆ. ಓಕೆ, ಸೊ 8ನೇ ಕ್ವಶನು, ಬಡವರ ಬಂಧು ಯೋಜನೆಯ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ. ಇದೇ ಥರದ ಕ್ವಶನ್ ಕೇಳ್ತಾರೆ ಕೆ ಎಸ್ ಪ್ರಿಲಿಮ್ಸಲ್ಲಿ ಅಥವಾ ಎಫ್ ಡಿ ಎಸ್ ಡಿ ಎದಲ್ಲೂ ಕೂಡ ಈಗ ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟು ಯಾವ ಸರಿ ಯಾವ ತಪ್ಪು ಅಂತ ಕೇಳ್ತಾ ಹೋಗ್ತಾರೆ. ಹಾಗಾದರೆ ಬಡವರ ಬಂಧು ಯೋಜನೆ ಅಂತ ನೀವೆಲ್ಲ ಕೇಳಿರ್ತೀರ, ಅದ್ರ ಬಗ್ಗೆ ಇಲ್ಲಿ ಮೂರು ಸ್ಟೇಟ್ಮೆಂಟ್ಗಳನ್ನ ಫ್ರೇಮ್ ಮಾಡಿದ್ದೀನಿ, ಅದರಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ನೋಡ್ತಾ ಹೋಗೋಣ. ಮೊದಲನೇ ಸ್ಟೇಟ್ಮೆಂಟು ಎ ನೋಡೋಣ, ಇದು ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ನೀಡುವ ಯೋಜನೆಯಾಗಿದೆ. ಓಕೆ, ಅಂದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ನೀಡ್ತಕ್ಕಂಥ ಯೋಜನೆಯ ಬಡವರ ಬಂದು ಸರಿನಾ ತಪ್ಪ ಅಂತ ನೋಡೋಣ. ಹೌದು, ಇದು ಸರಿಯಾಗುತ್ತೆ. ಇನ್ನು ಬಿ ಏನು ಹೇಳ್ತಾ ಇದೆ, ಸ್ಟೇಟ್ಮೆಂಟ್ ಬಿ ನೋಡಿ, ಇದರಲ್ಲಿ ಗರಿಷ್ಠ 10,000 ರೂಪಾಯಿಗಳನ್ನು ಸಾಲವಾಗಿ ನೀಡಲಾಗುತ್ತದೆ ಬೀದಿ ಬದಿಯ ವ್ಯಾಪಾರಿಗಳಿಗೆ, ಅಂದರೆ ಇದು ಸರಿನಾ ನೋಡೋಣ. ನೆಕ್ಸ್ಟು ಸ್ಟೇಟ್ಮೆಂಟ್ ಸಿಯಲ್ಲಿ ಇದಕ್ಕೆ ಶೇಕಡ 1 ರೂಪಾಯಿ ಬಡ್ಡಿಯನ್ನು ವಿಧಿಸಲಾಗುತ್ತದೆ. ಸೊ ಎ ಸರಿನಾ ಅಥವಾ ಬಿ ಸ್ಟೇಟ್ಮೆಂಟ್ ಸರಿನಾ, ಎ ಬಿ ಸರಿನಾ ಅಥವಾ ಬಿ ಸಿ ಸರಿನಾ? ಅಂದರೆ ಸರಿಯಾದ ಉತ್ತರ ಎ ಮತ್ತು ಬಿಗಳು ಮಾತ್ರ ಸರಿಯಾಗಿದ್ದಾವೆ, ಸಿ ತಪ್ಪಾಗುತ್ತೆ. ಯಾಕೆ ಸಿ ತಪ್ಪಾಗುತ್ತೆ? ಇಲ್ಲೋಡಿ, ಇದು ಹೌದು ಬೀದಿ ಬದಿ ವ್ಯಾಪಾರಿಗಳಿಗೆ ತಂದಿರತಕ್ಕಂಥ ಯೋಜನೆ ಬಡವರ ಬಂದು, ಇದರಲ್ಲಿ ಗರಿಷ್ಠ 10,000 ರೂಪಾಯಿನ ಕೊಡ್ತಾರೆ, ಹೌದು. ಆದರೆ ಇದಕ್ಕೆ ಶೂನ್ಯ ಬಡ್ಡಿದರವನ್ನು ನೀಡ್ತಾರೆ, ಯಾವುದೇ ಬಡ್ಡಿದರ ಇರೋದಿಲ್ಲ. ಸೊ ಹಾಗಾದರೆ ಎಕನಾಮಿಕ್ ಸರ್ವೇದಲ್ಲಿ ಏನು ಹೇಳಿದ್ದಾರೆ ಇದ್ರ ಬಗ್ಗೆ ನೋಡಿ, ಬೀದಿ ಬದಿ ವ್ಯಾಪಾರಿಗಳು ಅಥವಾ ಸಣ್ಣ ವ್ಯಾಪಾರಿಗಳಿಗೆ ಕಿರು ಹಣಕಾಸು ಸೌಲಭ್ಯ ಒದಗಿಸಲು ಬಡವರ ಬಂಧು ಯೋಜನೆಯನ್ನು ತರಲಾಗಿದೆ 2018-19 ಸಾಲಿನಲ್ಲಿ. ಓಕೆ, ಈ ಯೋಜನೆಯಡಿ ಸಹಕಾರ ಬ್ಯಾಂಕುಗಳ ಮೂಲಕ ರಾಜ್ಯದ ಬೀದಿ ಬದಿ ವ್ಯಾಪಾರಿಗಳಿಗೆ 10,000 ರೂಪಾಯಿವರೆಗಿನ ಸಾಲವನ್ನು ಶೂನ್ಯ ಬಡ್ಡಿದರದಲ್ಲಿ ನೀಡಲಾಗುತ್ತದೆ. ಇಲ್ಲ ಅನ್ಬಿಡ್ಬೇಕು, ಶೂನ್ಯ ಬಡ್ಡಿದರದಲ್ಲಿ, ಯಾವುದೇ ಒಂದು ಬಡ್ಡಿಯನ್ನು ವಿಧಿಸ್ತಾ ಇಲ್ಲ. ಮತ್ತು ಇದರ ಉದ್ದೇಶ ಏನಾಗಿತ್ತು, ಮೀಟರ್ ಬಡ್ಡಿ ದಂಧೆಕೋರರಿಂದ ಅಸಹಾಯಕ ಸಮುದಾಯವನ್ನು ರಕ್ಷಿಸಲು ಈ ಒಂದು ಬಡವರ ಬಂಧು ಯೋಜನೆಯನ್ನು ತಂದಿದ್ದಾರೆ. ಇಲ್ಲಿ ಏನು ನೆನ್ಪಿಡಬೇಕು, ಬೀದಿ ಬದಿ ವ್ಯಾಪಾರಿಗಳಿಗೆ ಅಥವಾ ಸಣ್ಣ ವ್ಯಾಪಾರಿಗಳಿಗೆ 10,000 ರೂಪಾಯಿವರೆಗಿನ ಸಾಲ ಮತ್ತು ಯಾವುದೇ ಬಡ್ಡಿದರ ಇಲ್ಲ. ಓಕೆ, ನೆಕ್ಸ್ಟ್ 9ನೇ ಕ್ವಶನ್ನು, ಕಾಯಕ ಯೋಜನೆಯ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ. ಅಗೇನ್ ಇಲ್ಲಿ 3 ಸ್ಟೇಟ್ಮೆಂಟ್ಸು ಕಾಯಕ ಯೋಜನೆ ಬಗ್ಗೆ, ಹಿಂದೆ ಬಡವರ ಬಂಧು ಯೋಜನೆ, ಈಗ ಕಾಯಕ ಯೋಜನೆ. ಈ ಥರ ಯೋಜನೆಗಳು ಎಕ್ಸಾಮಲ್ಲಿ ಭಾಳ ಇಂಪಾರ್ಟೆಂಟ್ ಆಗ್ತವೆ. ಸೊ ಹಾಗಾದರೆ ಈ ಯೋಜನೆ ಬಗ್ಗೆ ಏನಿದೆ ನೋಡೋಣ, ಇದು ಸ್ವಸಹಾಯ ಗುಂಪುಗಳಿಗೆ ಅಂದರೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಥವಾ ಎಸ್ ಎಚ್ ಜೀಸ್ ಅಂತ ಕರಿತೀವಿ, ಈ ಒಂದು ಸ್ವಸಹಾಯ ಗುಂಪುಗಳಿಗೆ ಸಾಲ ನೀಡುವ ಯೋಜನೆ ಕಾಯಕ ಯೋಜನೆಯ ಅಂದರೆ ಎ ಸರಿನಾ ಅಂತ ನೋಡೋಣ. ನೆಕ್ಸ್ಟು ಸ್ಟೇಟ್ಮೆಂಟ್ ಬಿ, ಇದರಲ್ಲಿ ಗರಿಷ್ಠ 10,00,000 ರೂಪಾಯಿಗಳವರೆಗೆ ಸಾಲವನ್ನು ನೀಡಲಾಗುತ್ತದೆ ಅಂತೆ, ಅದನ್ನು ನೋಡೋಣ. ಇನ್ನು ಸ್ಟೇಟ್ಮೆಂಟ್ ಸಿ, ಇದು ಎಲ್ಲ ಹಣಕ್ಕೂ ಶೂನ್ಯ ಬಡ್ಡಿದರವನ್ನು ವಿಧಿಸಲಾಗುತ್ತದೆ, ಅಂದರೆ ನೋಡೋಣ ಯಾವುದು ಸರಿಯಾಗಿದೆ. ಎ ಮತ್ತು ಬಿ ಮಾತ್ರ ಸರಿ, ಇಲ್ಲಿ ಶೂನ್ಯ ಬಡ್ಡಿದರ ಇಲ್ಲ, ಒಂದಷ್ಟು ಬಡ್ಡಿದರವನ್ನು ವಿಧಿಸ್ತಾರೆ. ಮತ್ತು ಇದು ಯಾರಿಗೆ ಅಂದರೆ ಸ್ವಸಹಾಯ ಗುಂಪುಗಳಿಗೆ. ಮತ್ತು ಇಲ್ಲಿ ಗರಿಷ್ಠ 8 ರೂಪಾಯಿ ಕೊಡ್ತಾರೆ ಸಾಲ, ಅಂದರೆ 10,00,000 ರೂಪಾಯಿ. ಹಾಗಾದರೆ ಎಕನಾಮಿಕ್ ಸರ್ವೇದಲ್ಲಿ ಏನಿದೆ ನೋಡಿ, 2018-19 ಸಾಲಿನಿಂದ ಸ್ವಸಹಾಯ ಗುಂಪುಗಳು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಎಸ್ ಎಚ್ ಜೀಸ್ ಅಂತ ಕರಿತೀವಿ, ಅವುಗಳ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆಯನ್ನು ವೃದ್ಧಿಗೊಳಿಸಲು ಮತ್ತು ಸ್ವ ಉದ್ಯೋಗವನ್ನು ಪ್ರೋತ್ಸಾಹಿಸಿ ಆದಾಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕಾಯಕ ಎಂಬ ಹೊಸ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಸ್ವಂತ ಉದ್ಯೋಗವನ್ನು ಕೈಗೊಳ್ಳಲು ಡಿ ಸಿ ಸಿ ಬ್ಯಾಂಕುಗಳು ಮತ್ತು ಅರ್ಬನ್ ಬ್ಯಾಂಕುಗಳು ಅಥವಾ ಮಹಿಳಾ ಸಹಕಾರ ಬ್ಯಾಂಕುಗಳ ಮೂಲಕ ಪ್ರತಿ ಗುಂಪಿಗೆ, ಅಂದರೆ ಪ್ರತಿ ಸ್ವಸಹಾಯ ಗುಂಪಿಗೆ ಶೂನ್ಯ ಬಡ್ಡಿದರದಲ್ಲಿ ಗರಿಷ್ಠ 5,00,000 ರೂಪಾಯಿವರೆಗೂ
ಹಾಗೂ ಶೇಕಡ 4 ಬಡ್ಡಿದರದಲ್ಲಿ 10 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ಒದಗಿಸ್ತಾ ಇದ್ದಾರೆ ಕಾಯಕ ಯೋಜನೆಯಲ್ಲಿ. ಅಂದರೆ ಇದನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡ್ತಕ್ಕಂಥದ್ದು ಸ್ವಂತ ಉದ್ಯೋಗವನ್ನು ಮಾಡಲು. ಇದರಲ್ಲಿ ಒಟ್ಟು 10 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ. ಅದರಲ್ಲಿ ಮೊದಲ 5 ಲಕ್ಷ ರೂಪಾಯಿಗಳಿಗೆ ಶೂನ್ಯ ಬಡ್ಡಿದರ, ಅಂದರೆ ಯಾವುದೇ ಬಡ್ಡಿದರ ಇರೋದಿಲ್ಲ. ನೆಕ್ಸ್ಟು 5 ಲಕ್ಷ ರೂಪಾಯಿ ಅಂದರೆ 5-10 ಲಕ್ಷ ರೂಪಾಯಿವರೆಗೂ ಶೇಕಡ 4% ಬಡ್ಡಿದರವನ್ನು ವಿಧಿಸ್ತಾರೆ. ಆದ್ದರಿಂದ ಇದರಲ್ಲಿ ಎ ಬಿ ಮಾತ್ರ ಸರಿಯಾಗುತ್ತೆ, ಸಿ ತಪ್ಪಾಗುತ್ತೆ. ಯಾಕಂದರೆ ಎಲ್ಲ ಹಣಕ್ಕೂ ಶೂನ್ಯ ಬಡ್ಡಿದರ ಇಲ್ಲ. ಮೊದಲ 5 ಲಕ್ಷಗಳವರೆಗೆ ಶೂನ್ಯ ಬಡ್ಡಿದರ, ನಂತರದ 5-10 ಲಕ್ಷಗಳವರೆಗೆ ಶೇಕಡ 4% ಬಡ್ಡಿದರವನ್ನು ಹಾಕ್ತಾರೆ. ಓಕೆ ಓಕೆ 10ನೇ ಕ್ವಶನ್ಗೆ ಹೋಗೋಣ. ಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ದಾಖಲಾತಿ, ಸಾಧನೆ, ಇನ್ನಿತರ ದತ್ತಾಂಶಗಳನ್ನು ಸಂಗ್ರಹಿಸುವುದಕ್ಕಾಗಿ ಅಭಿವೃದ್ಧಿಪಡಿಸಿರುವ ತಂತ್ರಾಂಶ ಅಥವಾ ಸಾಫ್ಟ್ವೇರ್ನ ಹೆಸರೇನು? ವಿಚ್ ಆಫ್ ದ ಫಾಲೋಯಿಂಗ್ ಸಾಫ್ಟ್ವೇರ್ ಡೆವಲಪ್ಡ್ ಫಾರ್ ದ ಪರ್ಪಸ್ ಆಫ್ ಡಾಕ್ಯುಮೆಂಟಿಂಗ್ ದ ಇನ್ಫಾರ್ಮೇಷನ್ ಆಫ್ ಸ್ಕೂಲ್ ಸ್ಟೂಡೆಂಟ್ಸ್? ಅಂದರೆ ಶಿಕ್ಷಣ ಕಿರಣ, ಶಿಕ್ಷಣ ಮಾಹಿತಿ, ಶಿಕ್ಷಣ ಸೂರ್ಯ, ಶಿಕ್ಷಣ ಸಂಗಾತಿ. ಅಂದರೆ ಸರಿಯಾದ ಉತ್ತರ ಶಿಕ್ಷಣ ಕಿರಣ ಅಂತಕ್ಕಂಥ ತಂತ್ರಾಂಶವನ್ನು, ಸಾಫ್ಟ್ವೇರನ್ನು ವಿದ್ಯಾರ್ಥಿಗಳ ಒಂದು ದಾಖಲಾತಿಯನ್ನು, ಸಾಧನೆಯನ್ನು ಮತ್ತು ಇನ್ನಿತರ ದತ್ತಾಂಶಗಳನ್ನು ಸ್ಟೋರ್ ಮಾಡೋದಕ್ಕೆ ಬಳಸಿರ್ತಕ್ಕಂಥ, ಅಭಿವೃದ್ಧಿಪಡಿಸಿರ್ತಕ್ಕಂಥ ಸಾಫ್ಟ್ವೇರು ಶಿಕ್ಷಣ ಕಿರಣ. ಓಕೆ ಇಲ್ಲಿ ನೋಡಿ, ಶಿಕ್ಷಣ ಕಿರಣ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ. ಶಿಕ್ಷಣ ಕಿರಣ ವಿದ್ಯಾರ್ಥಿಗಳ ಸಾಧನೆಯ ಜಾಡು ಹಿಡಿಯುವಿಕೆ ತಂತ್ರಾಂಶವಾಗಿದೆ. ಶಾಲೆಗೆ ದಾಖಲಾದ ಪ್ರತಿ ವಿದ್ಯಾರ್ಥಿಗೆ ನಿಗದಿತ ಗುರುತನ್ನು ನೀಡುವ ಮುಖಾಂತರ ಹೆಸರು, ಶಾಲೆಗೆ ಬರುವಿಕೆ, ಶೈಕ್ಷಣಿಕ ಸಾಧನೆ, ಉತ್ತೀರ್ಣತೆ, ವರ್ಗಾವಣೆ ಮತ್ತು ಶಾಲೆಯಿಂದ ಹೊರಗುಳಿಯುವುದನ್ನು ಗುರುತಿಸುವಿಕೆ ಮುಂತಾದ ವಿದ್ಯಾರ್ಥಿಯ ನಿಗದಿತ ದತ್ತಾಂಶವನ್ನು ಸಂಗ್ರಹಿಸುವುದಾಗಿದೆ. ರಾಜ್ಯದ ಎಲ್ಲ ಶಾಲೆಗಳಲ್ಲಿ ದಾಖಲಾಗಿರುವ ಸುಮಾರು 1 ಕೋಟಿ ಮಕ್ಕಳ ದತ್ತಾಂಶವನ್ನು, ಡೇಟಾವನ್ನು ಈಗ ಆಲ್ರೆಡಿ ಸ್ಟೋರ್ ಮಾಡಿದರೆ ಸಂಗ್ರಹಿಸಿದ್ದಾರೆ ಅಂತಕ್ಕಂಥದ್ದು. ಓಕೆ ಈ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳ ಸಾಧನೆ, ಶಿಕ್ಷಕರು ಮತ್ತು ಶಾಲೆಯ ನಿರ್ವಹಣೆಯನ್ನು ಆನ್ಲೈನ್ ಮುಖಾಂತರವೇ ನಿರ್ವಹಿಸಬಹುದು. ಅಂತ ಒಂದು ಸಾಫ್ಟ್ವೇರು ಶಿಕ್ಷಣ ಕಿರಣ, ಇದು ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತಲೂ ಕರಿಬಹುದು. ನೆಕ್ಸ್ಟು ಕ್ವಶನ್ ನಂಬರ್ 11. ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ವಿಶ್ವಾಸ ಕಿರಣ ಮತ್ತು UNDP ದಿಶಾ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ತಂದಿದೆ. ಹಾಗಾದರೆ ಈ ವಿಶ್ವಾಸ ಕಿರಣ ಮತ್ತು UNDP ದಿಶಾ ಕಾರ್ಯಕ್ರಮಗಳ ಉದ್ದೇಶವೇನು? ಸುಳ್ಳು, ವಿಶ್ವಾಸ ಕಿರಣ ಯೋಜನೆ SCP-TSP ಯೋಜನೆಯಡಿಯಲ್ಲಿ ಒಟ್ಟು 411 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ನವೆಂಬರ್ ಮತ್ತು ಡಿಸೆಂಬರ್ 2019 2 ತಿಂಗಳು ಪ್ರತಿ ಭಾನುವಾರಗಳ ಅವಧಿಯಲ್ಲಿ ವಿಶೇಷ ಬೋಧನಾ ತರಗತಿಗಳನ್ನು ಹಮ್ಮಿಕೊಂಡಿದ್ದರು. ಸೊ ಆ ಯೋಜನೆ ಸಕ್ಸಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ವಿಶ್ವಾಸ ಕಿರಣ ಯೋಜನೆ ಅಂದರೆ ದ್ವಿತೀಯ PUC ಸ್ಟೂಡೆಂಟ್ಸ್ಗೆ ಒಂದು ಎಕ್ಸ್ಟ್ರಾ ಟೀಚಿಂಗ್ನ ಮಾಡಿರ್ತಕ್ಕಂಥದ್ದು, ಅದು ವಿಶೇಷ ಬೋಧನಾ ತರಗತಿಗಳು, ವಿಶ್ವಾಸ ಕಿರಣ ಯೋಜನೆ. ಇನ್ನೊಂದು ವೃತ್ತಿ ಮಾರ್ಗದರ್ಶನ ಮತ್ತು ಕೌಶಲ್ಯ ಅಭಿವೃದ್ಧಿ ಸೆಲ್ ಅಂತ. ಇದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ UNDP ದಿಶಾ ಅಂದರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ದಿಶಾ ವತಿಯಿಂದ ಆಯ್ದ 50 ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ವೃತ್ತಿ ಮಾರ್ಗದರ್ಶನ ಅಂದರೆ ಕೆರಿಯರ್ ಕೌನ್ಸೆಲಿಂಗ್ ಅಂತ ಕರಿತೀವಿ, ಮತ್ತು ಕೌಶಲ್ಯ ಅಭಿವೃದ್ಧಿ ಸೆಲ್ ಸ್ಥಾಪಿಸಿದೆ ಅಥವಾ ಗೈಡೆನ್ಸ್ ಸೆಲ್ ಅಂತ ಕರಿತೀವಿ. ಸೊ ಎರಡು ಯೋಜನೆಗಳನ್ನು PU ಡಿಪಾರ್ಟ್ಮೆಂಟು ತಂದಿರತಕ್ಕಂಥದ್ದು. ಸೊ ನೆಕ್ಸ್ಟು ಕ್ವಶನ್ ನಂಬರ್ 12. ಶ್ರೀ ಆಲೂರು ವೆಂಕಟರಾವ್ ಸ್ಮಾರಕ ಭಾಷಾ ಕೌಶಲ್ಯ ತರಬೇತಿ ಕೇಂದ್ರಗಳ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ. ಅಂದರೆ ಇಲ್ಲಿ ಆಲೂರು ವೆಂಕಟರಾವ್ ಅವರ ಹೆಸರಿನಲ್ಲಿ ಒಂದು ಸ್ಮಾರಕ ಭಾಷಾ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ ಕರ್ನಾಟಕ ಸರ್ಕಾರ. ಅದರ ಉದ್ದೇಶವೇನು ಅಂತ ಇಲ್ಲಿ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದೀನಿ, ನೋಡೋಣ ಯಾವ್ಯಾವ ಸರಿ ಇದೆ ಯಾವ ತಪ್ಪಿದೆ ಅಂತ. ಮೊದಲನೇ ಹೇಳಿಕೆ, ಕನ್ನಡ, ಆಂಗ್ಲ ಮತ್ತು ಇತರ ಪ್ರಾದೇಶಿಕ ಭಾಷೆಗಳ ಶಿಕ್ಷಕರಿಗೆ ಭಾಷಾ ಕೌಶಲ್ಯ ತರಬೇತಿಯನ್ನು ನೀಡುವುದು ಇದರ ಉದ್ದೇಶವಾ? ಅಂದರೆ ಎರಡನೇದು, ಒಟ್ಟು 4 ಸುಸಜ್ಜಿತ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸ್ತಾರ ಈ ಒಂದು ತರಬೇತಿ ಕೇಂದ್ರದ ಮುಖಾಂತರ? ಅಂದರೆ ಈ ಎರಡು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಎ ಮತ್ತು ಬಿ ಎರಡೂ ಸರಿಯಾಗುತ್ತೆ. ಹಾಗಾದರೆ ಎಕನಾಮಿಕ್ ಸರ್ವೇದಲ್ಲಿ ಏನು ಕೊಟ್ಟಿದ್ದಾರೆ? ಶ್ರೀ ಆಲೂರು ವೆಂಕಟರಾವ್ ಸ್ಮಾರಕ ಭಾಷಾ ಕೌಶಲ್ಯ ತರಬೇತಿ ಕೇಂದ್ರಗಳ ಸ್ಥಾಪನೆ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣದ ಕನ್ನಡ, ಆಂಗ್ಲ ಭಾಷೆ ಮತ್ತು ಇತರ ಪ್ರಾದೇಶಿಕ ಭಾಷೆಗಳನ್ನು ಬೋಧಿಸುವ ಶಿಕ್ಷಕರಿಗೆ ಶ್ರೀ ಆಲೂರು ವೆಂಕಟರಾವ್ ಸ್ಮಾರಕದ ಮೂಲಕ ಭಾಷಾ ಕೌಶಲ್ಯ ತರಬೇತಿ ನೀಡಲಾಗುವುದು, 4 ಶೈಕ್ಷಣಿಕ ವಿಭಾಗಗಳಲ್ಲಿ ಸುಸಜ್ಜಿತ ಭಾಷಾ ಕೌಶಲ್ಯ ತರಬೇತಿ ಕೇಂದ್ರಗಳ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಅಂದರೆ ಬೆಂಗಳೂರು ವಿಭಾಗದಲ್ಲಿ ಚಿತ್ರದುರ್ಗದಲ್ಲಿ, ಮೈಸೂರು ವಿಭಾಗದಲ್ಲಿ ಮೈಸೂರಲ್ಲಿ, ಬೆಳಗಾವಿ ವಿಭಾಗದಲ್ಲಿ ಬೆಳಗಾವಿಯಲ್ಲಿ ಮತ್ತು ಕಲಬುರಗಿ ವಿಭಾಗದಲ್ಲಿ ಕಲಬುರಗಿಯಲ್ಲಿ ಈ ಒಂದು ಭಾಷಾ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಅಂತ ಎಕನಾಮಿಕ್ ಸರ್ವೇದಲ್ಲಿ ಹೇಳಿರ್ತಕ್ಕಂಥದ್ದು.
ಓಕೆ. ಆದ್ದರಿಂದ ಈ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿ ಕನ್ನಡ ಆಂಗ್ಲ ಮತ್ತು ಇತರ ಪ್ರಾದೇಶಿಕ ಭಾಷೆಗಳಿಗೆ ಭಾಷೆಗಳ ಶಿಕ್ಷಕರಿಗೆ ಭಾಷಾ ಕೌಶಲ್ಯ ತರಬೇತಿ ನೀಡ್ತಕ್ಕಂಥದ್ದು ಇದರ ಉದ್ದೇಶ ಮತ್ತು ನಾಲ್ಕು ಕೌಶಲ್ಯ ತರಬೇತಿ ಕೇಂದ್ರಗಳಂತ ಹೇಳಿದರೆ ಹೌದು, ಹಾಗಾಗಿ ಎರಡೂ ಹೇಳಿಕೆಗಳು ಸರಿಯಾಗಿದ್ದಾವೆ. ಇನ್ನು 13ನೇ ಕ್ವಶನ್ನು, ಪ್ರಾಧ್ಯಾಪಕರ ತರಬೇತಿಗಾಗಿ ಅಂದರೆ ಪ್ರೊಫೆಸರ್ಸ್ ಟ್ರೈನಿಂಗ್ಗೋಸ್ಕರ ಮತ್ತು ಅವರ ಕೌಶಲ್ಯವನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಸ್ಥಾಪಿಸಲಾಗಿರುವ ಉನ್ನತ ಶಿಕ್ಷಣ ಅಕಾಡೆಮಿ ಹೈಯರ್ ಎಜುಕೇಷನ್ ಅಕಾಡೆಮಿಯನ್ನು ಯಾವ ಒಂದು ಪ್ರದೇಶದಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ ಅಂದರೆ ಮಂಗಳೂರು, ಬೆಂಗಳೂರು, ಮೈಸೂರು, ಧಾರವಾಡ ಅಂದರೆ ಸರಿಯಾದ ಉತ್ತರ. ಉನ್ನತ ಶಿಕ್ಷಣ ಅಕಾಡೆಮಿಯನ್ನು ಹೈಯರ್ ಎಜುಕೇಷನ್ ಅಕಾಡೆಮಿಯನ್ನು ಧಾರವಾಡದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಓಕೆ, ಇಲ್ಲಿ ಉನ್ನತ ಶಿಕ್ಷಣ ಅಕಾಡೆಮಿ ಸರ್ಕಾರದ ಆದೇಶದ ಮೇರೆಗೆ ಉನ್ನತ ಶಿಕ್ಷಣ ಇಲಾಖೆಯ ಬೋಧಕರಿಗೆ ಸೇವಾಪೂರ್ವ ತರಬೇತಿ ಮತ್ತು ಸೇವಾವಧಿಯಲ್ಲಿನ ತರಬೇತಿಗಳನ್ನು ಇಲಾಖೆಯಲ್ಲಿಯೇ ನೀಡುವ ಉದ್ದೇಶದಿಂದ ಬೋಧಕರ ಸಾಮರ್ಥ್ಯ ವೃದ್ಧಿಗಾಗಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಉನ್ನತ ಶಿಕ್ಷಣ ಅಕಾಡೆಮಿಯನ್ನು ಹೈಯರ್ ಎಜುಕೇಷನ್ ಅಕಾಡೆಮಿಯನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ. ಓಕೆ, ಸೊ ಇದನ್ನು ನೆನಪಿಡಬೇಕು. ಈ ಒಂದು ಟ್ರೈನಿಂಗ್ ಸೆಂಟರ್ಗೆ ನಾನು ಕೂಡ ಟ್ರೈನಿಂಗ್ ಹೋಗಿದ್ದೆ. ಇಲ್ಲೋಡಿ ಇವರು ಡಾಕ್ಟರ್ ಎಸ್ ಎಂ ಶಿವಪ್ರಸಾದ್ ಸರ್ ಅವರು ಡೈರೆಕ್ಟ್ರು ಹೈಯರ್ ಎಜುಕೇಷನ್ ಅಕಾಡೆಮಿ ಧಾರವಾಡ. ಸೊ ಆ ಒಂದು ಟ್ರೈನಿಂಗಿಗೆ ವೃತ್ತಿ ಬುನಾದಿ ಟ್ರೈನಿಂಗಿಗೆ ನಾನು ಕೂಡ ಹೋಗಿದ್ದೆ. ಸೊ ಅವ್ರ ಜೊತೆ ನಿಂತಿರ್ತಕ್ಕಂಥ ಒಂದು ಫೋಟೋ ಇಲ್ಲಿದೆ. ಓಕೆ, ಇವರು ಒಬ್ಬ ಸೀನಿಯರ್ ಸೈಂಟಿಸ್ಟ್ ಕೂಡ, ವೆರಿ ಗುಡ್ ಟೀಚರ್. ಸೊ ಇವರು ಭಾಳ ಗೈಡೆನ್ಸ್ ಕೊಟ್ಟಿದ್ದರು ನಮಗೆ ಯಾವ ರೀತಿಯಾಗಿ ಒಂದು ಟೀಚ್ ಮಾಡಬೇಕು, ಸೊ ಹುಡುಗರಿಗೆ ಅರ್ಥ ಆಗೋ ಥರ ನಾವು ಯಾವ ರೀತಿಯಾಗಿ ಪಾಠವನ್ನು ಮಾಡಬೇಕು ಅಂತ. ಸೊ ಅವರ ಕೊಡುಗೆಯಿಂದನೇ ಈಗ ನಾನು ಒಳ್ಳೆಯ ಒಂದು ಟೀಚಿಂಗ್ನ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಅವರ ಒಂದು ಕಾಂಟ್ರಿಬ್ಯೂಷನ್ ಕೂಡ ಇದೆ. ಸೊ ಲಾಸ್ಟ್ ವೀಕ್ ಕೂಡ, ಲಾಸ್ಟ್ ಮಂತ್ ಕೂಡ ಇವ್ರ ಜೊತೆ ಒಂದು 1 ವೀಕು ಆನ್ಲೈನ್ ಕೋರ್ಸನ್ನು ಕೂಡ ಮಾಡಿದ್ವಿ. ಸೊ ವೆರಿ ಗ್ರೇಟ್ ಪರ್ಸನ್ ಎಸ್ ಎಮ್ ಎಸ್ ಸರ್ ಅಥವಾ ಎಸ್ ಎಂ ಶಿವಪ್ರಸಾದ್ ಸರ್ ಅವರು. ನೆಕ್ಸ್ಟು ಕ್ವಶನ್ ನಂಬರ್ 14, ರಾಜ್ಯದ ಉನ್ನತ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ನೀಡಲು ಸ್ಥಾಪಿಸಿರುವ ಸಂಸ್ಥೆ ಯಾವುದು? ವಿಚ್ ಆಫ್ ದ ಫಾಲೋಯಿಂಗ್ ಆರ್ಗನೈಸೇಷನ್ ಎಸ್ಟಾಬ್ಲಿಷ್ಡ್ ಬೈ ದ ಗೌರ್ಮೆಂಟ್ ಟು ಇಂಪ್ರೂವ್ ದ ಕ್ವಾಲಿಟಿ ಆಫ್ ಹೈಯರ್ ಎಜುಕೇಷನ್ ಇನ್ ಕರ್ನಾಟಕ ಸ್ಟೇಟ್ ಅಂದರೆ, ಅಂದರೆ ಇಲ್ಲಿ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಅಂದರೆ ಯೂನಿವರ್ಸಿಟಿಗಳಲ್ಲಿ ಯಾವ ಯಾವ ಸಿಲೆಬಸ್ಸನ್ನು ತರಬೇಕು ಮತ್ತು ಯಾವ ಯಾವ ಹೊಸ ಕೋರ್ಸ್ ಕಾಂಬಿನೇಷನ್ಗಳನ್ನು ಮಾಡಬೇಕು ಅನ್ನೋದಕ್ಕೆ ಯೂನಿವರ್ಸಿಟಿಗಳಿಗಾಗಲಿ ಅಥವಾ ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ನೀಡಲು ಈ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಯಾವುದು ಅಂದರೆ ಕರ್ನಾಟಕ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್, ಹೈಯರ್ ಎಜುಕೇಷನ್ ಅಕಾಡೆಮಿ ಈಗ ತಾನೇ ಹೇಳಿದೆ, ಅಥವಾ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ UGC, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ IISc ಅಂದರೆ ಸರಿಯಾದ ಉತ್ತರ ಆಪ್ಷನ್ ಎ, ಕರ್ನಾಟಕ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್ ಅಂದರೆ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತು ಅಂತ ಏನು ಬೆಂಗಳೂರಲ್ಲಿದೆಯೋ ಆ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುತ್ತೆ ಕರ್ನಾಟಕದಲ್ಲಿ. ಓಕೆ, ಸೊ ಇಲ್ಲೋಡಿ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತು, ಇವರು ಕರ್ನಾಟಕ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್ ಅಂತ ಏನು ಕರಿತೀವಿ. ಇದು ನೋಡಿ 2010ರಲ್ಲಿ ಆರಂಭ ಆಗುತ್ತೆ. ಇದರ ಅಬ್ಜೆಕ್ಟಿವ್ ಏನಿತ್ತಂದರೆ ಫ್ರೇಮಿಂಗ್ ದ ಪಾಲಿಸೀಸ್ ಫಾರ್ ಹೈಯರ್ ಎಜುಕೇಷನ್ ಆ್ಯಂಡ್ ಟು ಗಿವ್ ದ ಸಜೆಷನ್ಸ್ ಟು ಸ್ಟೇಟ್ ಗವರ್ನಮೆಂಟ್ ಯೂನಿವರ್ಸಿಟೀಸ್ ಆ್ಯಂಡ್ ಅದರ್ ಹೈಯರ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ರಿಗಾರ್ಡಿಂಗ್ ದ ಇಶ್ಯೂಸ್ ರಿಲೇಟೆಡ್ ಟು ಹೈಯರ್ ಎಜುಕೇಷನ್. ಯಾರ್ಯಾರಿಗೆ? ಒಂದು, ರಾಜ್ಯ ಸರ್ಕಾರಕ್ಕೆ ಮತ್ತು ವಿಶ್ವವಿದ್ಯಾನಿಲಯಗಳಿಗೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಇತರ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ, ಒಂದು ರೂಲ್ಸ್ಗಳನ್ನು ಫ್ರೇಮ್ ಮಾಡೋದಕ್ಕೆ ಈ ಒಂದು ಕೌನ್ಸಿಲ್ ಇದೆ ಅಂತಕ್ಕಂಥದ್ದು. ಓಕೆ, ಸೊ ಈ ಕೌನ್ಸಿಲ್ನ ಅಧ್ಯಕ್ಷರು ಯಾರಿರ್ತಾರಂದರೆ ಮಾನ್ಯ ಉನ್ನತ ಶಿಕ್ಷಣ ಮಂತ್ರಿಗಳು ಯಾರಿರ್ತಾರೆ, ಡಾಕ್ಟರ್ CN ಅಶ್ವತ್ಥನಾರಾಯಣ ಅವರು ಏನಿದ್ದಾರೆ ಅವರು ಈಗ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ನ ಚೇರ್ಮನ್ ಆಗಿರ್ತಾರೆ. ಮತ್ತು ಅದರ ಉಪಾಧ್ಯಕ್ಷರಾಗಿ ನಮ್ಮ ಮಾಜಿ ಚೀಫ್ ಸೆಕ್ರೆಟರಿ CS ಆಗಿರ್ತಕ್ಕಂಥ SV ರಂಗನಾಥ್ ಅವರು ಇದರ ಒಂದು ಉಪಾಧ್ಯಕ್ಷರಾಗಿದ್ದಾರೆ, ನೆನ್ಪಿಡಬೇಕು. ನೆಕ್ಸ್ಟ್ ಕ್ವಶನ್ ನಂಬರ್ 15, ಬಜೆಟ್ನಲ್ಲಿ ಅನುಮೋದನೆ ನೀಡಲಾದ 2019-20 ಸಾಲಿನ ಮೆಟ್ರೋ ಯೋಜನೆಗಳು ಯಾವುವು? ಅಂದರೆ ನಮ್ಮ ಮೆಟ್ರೋ ಅಂತ ಬೆಂಗಳೂರಲ್ಲಿ ಏನಿದೆಯೋ ಅದರಲ್ಲಿ 2019-20 ಸಾಲಿನಲ್ಲಿ ಯಾವ ಒಂದು ಯೋಜನೆಗಳನ್ನು ತರಲು ಫಂಡನ್ನು ನೀಡಲಾಗಿದೆ ಅಂದರೆ, ಮೆನ್ಷನ್ ದ ನೇಮ್ ಆಫ್ ಮೆಟ್ರೋ ಪ್ರಾಜೆಕ್ಟ್ಸ್ ವಿಚ್ ಆರ್ ಸ್ಯಾಂಕ್ಷನ್ಡ್ ಇನ್ ದ ಕರ್ನಾಟಕ ಬಜೆಟ್ 2019-20 ಅಂದರೆ ಸರಿಯಾದ ಉತ್ತರ ನೋಡಿ ಯಾವ್ಯಾವ ಇದಾವೆ ಅಂದರೆ, ನೋಡಿ 2019-20 ಸಾಲಿಗೆ ಹೊಸ ಮೆಟ್ರೋ ಯೋಜನೆಗಳು 2, ಒಂದು 2A ಮತ್ತು ಅಂಥ 2B ಅಂತ. ಬೆಂಗಳೂರು ಮೆಟ್ರೋ ರೈಲು ಯೋಜನೆ ಅಂತ 2A ಕರ್ನಾಟಕ ಸರ್ಕಾರವು ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ, ನೀವೆಲ್ಲ ಬೆಂಗಳೂರಲ್ಲಿ ಓಡಾಡಿದರೆ ಗೊತ್ತಾಗಿರುತ್ತೆ, ಸಿಲ್ಕ್ ಬೋರ್ಡಿಂದ KR ಪುರಂವರೆಗೆ ಹೊರವರ್ತುಲ ಮಾರ್ಗದಲ್ಲಿ ಹೊಸ ಮೆಟ್ರೋ ಮಾರ್ಗವನ್ನು 19.5 ಕಿಲೋಮೀಟರ್ ಮತ್ತು ಅಂದಾಜು ಮೊತ್ತ 5,446 ಕೋಟಿ ರೂಪಾಯಿಗಳಿಗೆ ಅನುಮೋದನೆಯನ್ನು ನೀಡಿದೆ. ಅಂದರೆ ಸಿಲ್ಕ್ ಬೋರ್ಡಿಂದ
ನೋಡಿ, ಎಚ್ ಎಸ್ ಆರ್ ಲೇಔಟು, ಬೆಳ್ಳಂದೂರು, ಹಾಗೆ ಮುಂದೆ ಕೆ ಆರ್ ಪುರಂ ಹೋಗಬೇಕಾದ್ರೆ ಮಾರ್ತಳ್ಳಿ ಮುಖಾಂತರ ಅಲ್ಲಿ ಭಾಳಷ್ಟು ಟ್ರಾಫಿಕ್ ಇರುತ್ತೆ. ಸೊ ಅಲ್ಲಿ ಭಾಳಷ್ಟು ಐ ಟಿ ಬಿ ಟಿ ಕಂಪ್ನೀಸ್ ಇರೋದ್ರಿಂದ ಭಾಳ ಟ್ರಾಫಿಕ್ ಇರುತ್ತೆ. ಆದ್ದರಿಂದ ಈ ಮಾರ್ಗ ಏನು ಸುಮಾರು 20 ಕಿಲೋಮೀಟರ್ ಇದೆಯೋ ಅಲ್ಲಿ ಔಟರ್ ರಿಂಗ್ ರೋಡ್ ಅಂತ ಕರಿತೀವಿ. ಆ ಔಟರ್ ರಿಂಗ್ ರೋಡಲ್ಲಿನೇ ಈಗ ಮೆಟ್ರೋನ ತರೋದಕ್ಕೆ ಬೆಂಗಳೂರು ಮೆಟ್ರೋ ರೈಲು ಯೋಜನೆ ಸ್ಟೇಜ್ 2A ತರ್ತಾ ಇದ್ದಾರೆ. ಇದು ಒಂದು ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಇನ್ನೊಂದು, ಇದೇ ಕೆ ಆರ್ ಪುರಂಯಿಂದ ಮುಂದೆ ಹೆಬ್ಬಾಳ ಮುಖಾಂತರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಯಲ್ಲಿ ಏನಿದೆಯೋ ಅಲ್ಲಿಗೆ ಹೋಗ್ತಕ್ಕಂಥ ಇನ್ನೊಂದು ಯೋಜನೆ ಬೆಂಗಳೂರು ಮೆಟ್ರೋ ರೈಲು ಯೋಜನೆ ಅಂತ 2B. ಅಂದರೆ ಕೆ ಆರ್ ಪುರಂ ಮೆಟ್ರೋ ರೈಲು ನಿಲ್ದಾಣದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೆಬ್ಬಾಳದ ಮೂಲಕ ಒಟ್ಟು 38 ಕಿಲೋಮೀಟರ್ಗಳ ಮತ್ತು 17 ನಿಲ್ದಾಣಗಳನ್ನು ಒಳಗೊಂಡಿರುವ 2ನೇ ಹಂತ 2B ಯೋಜನೆಯನ್ನು ಕೂಡ ಈಗ 9,934 ಕೋಟಿ ರೂಪಾಯಿಗಳಲ್ಲಿ ಅನುಮೋದನೆಯನ್ನು ನೀಡಿದೆ. ಈಗ ಕೇಂದ್ರ ಸರ್ಕಾರದ ಅನುಮೋದನೆ ಕೂಡ ಇದಕ್ಕೆ ಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 16. ರಾಜ್ಯದ ಕರಾವಳಿ ಪ್ರದೇಶದ ಬಂದರುಗಳ ತ್ವರಿತ ಅಭಿವೃದ್ಧಿ ಮತ್ತು ನಿರ್ವಹಣೆಗೆ ಸ್ಥಾಪಿಸಿದ ಸಂಸ್ಥೆ ಯಾವುದು? ವಿಚ್ ಆಫ್ ದ ಫಾಲೋಯಿಂಗ್ ಬೋರ್ಡ್ ಎಸ್ಟಾಬ್ಲಿಷ್ಡ್ ಬೈ ದ ಕರ್ನಾಟಕ ಫಾರ್ ದ ರ್ಯಾಪಿಡ್ ಡೆವಲಪ್ಮೆಂಟ್ ಆ್ಯಂಡ್ ಮ್ಯಾನೇಜ್ಮೆಂಟ್, ತ್ವರಿತ ಅಭಿವೃದ್ಧಿ ಮತ್ತು ನಿರ್ವಹಣೆಗೆ ರ್ಯಾಪಿಡ್ ಡೆವಲಪ್ಮೆಂಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಆಫ್ ಪೋರ್ಟ್ಸ್ ಆ್ಯಂಡ್ ಇನ್ಲ್ಯಾಂಡ್ ವಾಟರ್ ವೇಸ್? ಹಾಗಾದರೆ ಆ ಒಂದು ಸಂಸ್ಥೆ ಯಾವುದು ಅಂದರೆ ಕರ್ನಾಟಕ ಜಲಸಾರಿಗೆ ಮಂಡಳಿ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು ಜಲಮಂಡಳಿ ಮತ್ತು ಯಾವೂ ಅಲ್ಲ. ಅಂದರೆ ಸರಿಯಾದ ಉತ್ತರ ಕರ್ನಾಟಕ ಜಲಸಾರಿಗೆ ಮಂಡಳಿಯನ್ನು ರಾಜ್ಯದ ಕರಾವಳಿ ಪ್ರದೇಶಗಳ ಬಂದರುಗಳ ತ್ವರಿತ ಅಭಿವೃದ್ಧಿ ಮತ್ತು ನಿರ್ವಹಣೆಗೆ ಸ್ಥಾಪನೆಯನ್ನು ಮಾಡಿದರೆ. ಓಕೆ, ಇಲ್ಲಿ ಬಂದರು ಮತ್ತು ಒಳನಾಡು ಜಲಸಾರಿಗೆ, ರಾಜ್ಯದ ಕಿರು ಬಂದರುಗಳಲ್ಲಿ ಉತ್ತಮ ಮೂಲ ಸೌಕರ್ಯಗಳನ್ನು ಒದಗಿಸಿ ಖಾಸಗಿ ಸಾರ್ವಜನಿಕ ಸಹಭಾಗಿತ್ವ ಅಂದರೆ ಪ್ರೈವೇಟ್ ಪಾರ್ಟ್ನರ್ಶಿಪ್ PPP ಅಂತೀವಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ, ಆ ಒಂದು ಅಡಿಯಲ್ಲಿ ಅಭಿವೃದ್ಧಿಪಡಿಸಲು ಕರ್ನಾಟಕ ಸಣ್ಣ ಬಂದರು ನೀತಿ 2014 ಅಂದರೆ ಕರ್ನಾಟಕ ಮೈನರ್ ಪೋರ್ಟ್ ಡೆವಲಪ್ಮೆಂಟ್ ಪಾಲಿಸಿ 2014 ಜಾರಿಗೆ ತರಲಾಗಿದೆ. ಅದರ ಅಡಿಯಲ್ಲಿ ಹೊನ್ನಾವರ, ಬೇಲೆಕೆರೆ, ಪಾವಿನಕುರ್ವೆ ಬಂದರುಗಳನ್ನು ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲು ಕ್ರಮವನ್ನು ಕೈಗೊಳ್ಳಲಾಗಿದೆ. ಜೊತೆಗೆ ರಾಜ್ಯ ಸರ್ಕಾರವು ದಿನಾಂಕ 19/3/2018 ಜಾರಿಗೆ ಬರುವಂತೆ ಕರ್ನಾಟಕ ಜಲಸಾರಿಗೆ ಮಂಡಳಿ ಅಂದರೆ ಕರ್ನಾಟಕ ಮ್ಯಾರಿಟೈಮ್ ಬೋರ್ಡನ್ನು ಸ್ಥಾಪನೆಯನ್ನು ಮಾಡಿದೆ. ಇದರ ಉದ್ದೇಶ ರಾಜ್ಯದ ಕರಾವಳಿ ಪ್ರದೇಶಗಳ ಬಂದರುಗಳ ತ್ವರಿತ ಅಭಿವೃದ್ಧಿ ಮತ್ತು ನಿರ್ವಹಣೆ. ಅದಕ್ಕೋಸ್ಕರ ದ ಕರ್ನಾಟಕ ಮ್ಯಾರಿಟೈಮ್ ಬೋರ್ಡ್ ಆ್ಯಕ್ಟ್ 2015 ತಂದಿತ್ತು. ಅದರ ಪ್ರಕಾರನೇ ಈ ಒಂದು ಕರ್ನಾಟಕ ಜಲಸಾರಿಗೆ ಮಂಡಳಿ ಅಥವಾ ಕರ್ನಾಟಕ ಮ್ಯಾರಿಟೈಮ್ ಬೋರ್ಡನ್ನು ತಂದಿದೆ ರಾಜ್ಯ ಸರ್ಕಾರ. ಉದ್ದೇಶ ಇಂಪಾರ್ಟೆಂಟ್ ಆಗುತ್ತೆ. ಈ ಬಂದರುಗಳೇನಿರ್ತವೆ ಅವುಗಳನ್ನು ಬೇಗನೆ ಡೆವಲಪ್ ಮಾಡಬೇಕು ಮತ್ತು ಅವುಗಳನ್ನ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಕರ್ನಾಟಕ ಜಲಸಾರಿಗೆ ಮಂಡಳಿಯನ್ನು ತಂದಿದೆ. ಯಾವ ಕಾಯ್ದೆ ಪ್ರಕಾರ ಅಂದರೆ ಕರ್ನಾಟಕ ಮ್ಯಾರಿಟೈಮ್ ಬೋರ್ಡ್ ಆ್ಯಕ್ಟ್ 2015 ಪ್ರಕಾರ. ಸೊ ನೆಕ್ಸ್ಟ್ 17ನೇ ಕ್ವಶನ್ನು, DSERT ಗುರುಚೇತನ ಕಾರ್ಯಕ್ರಮದ ಉದ್ದೇಶವೇನು? ನೀವು ಈ ಒಂದು ಗುರುಚೇತನ ಕಾರ್ಯಕ್ರಮ ಅಂತ ಕೇಳಿರ್ಬೋದು, ಅದರ ಉದ್ದೇಶವೇನಿದೆ? ಇಲ್ಲೋಡಿ, DSERT ಒಂದು ಕಾರ್ಯಕ್ರಮ. DSERT ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಎಜುಕೇಷನಲ್ ರಿಸರ್ಚ್ ಆ್ಯಂಡ್ ಟ್ರೈನಿಂಗ್, ಆ ಒಂದು ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ತಂದಿದೆ. ಯಾವುದಂದರೆ ಗುರುಚೇತನ. ಇದರ ಉದ್ದೇಶ ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ಕಾರ್ಯಕ್ರಮ ಅಂತ. ಇದರಲ್ಲಿ 3 ಉದ್ದೇಶಗಳನ್ನು ಪಟ್ಟಿ ಮಾಡ್ತಾರೆ. ಮೊದಲನೇದು, ಶಿಕ್ಷಕರನ್ನು ಚಿಂತನಶೀಲ ಅಭ್ಯಾಸಿಗರನ್ನಾಗಿ ಮಾಡ್ತಕ್ಕಂಥದ್ದು, ಅಂದರೆ ರಿಫ್ಲೆಕ್ಟಿವ್ ಪ್ರಾಕ್ಟೀಷನರ್ ಅಂತ. ಇನ್ನೊಂದು, ಶಿಕ್ಷಕರು ಸ್ವಪ್ರೇರಣೆಯಿಂದ ವೃತ್ತಿಪರ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ಕಲ್ಪಿಸ್ತಕ್ಕಂಥದ್ದು, ಮತ್ತು ಶಾಲಾ ಶಿಕ್ಷಣದ ಸಂದರ್ಭದಲ್ಲಿ ಮಕ್ಕಳ ಸ್ವಕಲಿಕೆಯ ಅವಕಾಶಗಳನ್ನು ಅರ್ಥೈಸಲು ಮತ್ತು ಅನುಕೂಲಿಸಲು ಸ್ವಾಯತ್ತ ಮತ್ತು ಸಮರ್ಥ ಶಿಕ್ಷಕರನ್ನು ರೂಪಿಸ್ತಕ್ಕಂಥ 3 ಉದ್ದೇಶಗಳನ್ನು ಗುರುಚೇತನ ಕಾರ್ಯಕ್ರಮ ಹೊಂದಿದೆ, ಮತ್ತು ಇದನ್ನು DSERT ಅವರು ತಂದಿದ್ದಾರೆ. 18ನೇ ಕ್ವಶನ್ನು, ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ NEKRTC ಅಂತ ಕರಿತೀವಿ, ಈ ಒಂದು ಸಂಸ್ಥೆಯು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾರಿಗೆ ಸೇವೆಯನ್ನು ಒದಗಿಸುತ್ತಿದೆ ಅಲ್ವಾ? ಹೈದರಾಬಾದ್ ಕರ್ನಾಟಕ ರೀಜನ್ ಅಥವಾ ಕಲ್ಯಾಣ ಕರ್ನಾಟಕ ರೀಜನಲ್ಲಿ NEKRTC ಬಸ್ಗಳನ್ನ ನೀವು ನೋಡಿರ್ತೀರ. ಇದರ ಅಡಿಯಲ್ಲಿ ಬರುವ ಯಾವ ಜಿಲ್ಲೆಯು ಕಲ್ಯಾಣ ಕರ್ನಾಟಕಕ್ಕೆ ಸೇರದ ಜಿಲ್ಲೆಯಾಗಿದೆ? ಅಂದರೆ NEKRTC ಅಡಿಯಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಬರ್ತವೆ, ಮತ್ತು ಇನ್ನಾವುದೋ ಒಂದು ಜಿಲ್ಲೆ ಕೂಡ ಅದರ ಒಳಗಡೆ ಸೇರಿದೆ. ಹಾಗಾದರೆ ಯಾವ ಜಿಲ್ಲೆ ಅದು? ಅದು ಕಲ್ಯಾಣ ಕರ್ನಾಟಕ ಭಾಗದ
ಅಲ್ಲದೆ ಇರತಕ್ಕಂಥ ಡಿಸ್ಟಿಕ್ಟ್ ಕೂಡ ಇದರ ಎನಿ ಕೆ ಆರ್ ಟಿ ಸಿ ಅಂಡ್ರಲ್ಲಿ ಬರುತ್ತೆ. ಯಾವುದಾಗಿರ್ಬೋದು, ಏನು ಚಿತ್ರದುರ್ಗ, ವಿಜಯಪುರ, ಬಾಗಲಕೋಟೆ, ಬೀದರ್ ಅಂದರೆ ಸರಿಯಾದ ಉತ್ತರ ನೋಡಿ, ಬೀದರು ಎನ್ ಎ ಕೆ ಆರ್ ಟಿ ಸಿ ಅಂಡರ್ ಬರುತ್ತೆ. ಯಾಕಂದರೆ ಅದು ಕಲ್ಯಾಣ ಕರ್ನಾಟಕದ ಭಾಗ ಆಗಿದೆ. ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳಲ್ಲಿ ಬೀದರ್ ಕೂಡ ಒಂದು. ಹಾಗಾದರೆ ಆ 6 ಜಿಲ್ಲೆಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಚಿತ್ರದುರ್ಗ ಬರುತ್ತಾ ಅಥವಾ ವಿಜಯಪುರ ಬರುತ್ತಾ, ಬಾಗಲಕೋಟೆ ಈ ಒಂದು ಎನ್ ಇ ಕೆ ಆರ್ ಟಿ ಸಿ ಅಂಡರ್ ಬರುತ್ತಾ ಅಂದರೆ ಸರಿಯಾದ ಉತ್ತರ ನೋಡಿ, ವಿಜಯಪುರವು ಎನ್ ಇ ಕೆ ಆರ್ ಟಿ ಸಿ ಅಂಡರೇ ಬರುತ್ತೆ. ನೋಡಿ, ನಮ್ಮ ರಾಜ್ಯದಲ್ಲಿ ಕೆ ಎಸ್ ಆರ್ ಟಿ ಸಿ ಇದೆ, ಎನ್ ಇ ಕೆ ಆರ್ ಟಿ ಸಿ ಇದೆ, ಅಂದರೆ ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ವಾಯುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಎನ್ ಡಬ್ಲ್ಯೂ ಕೆ ಆರ್ ಟಿ ಸಿ ಅಂತ ಕರಿತೀವಿ. ಸೊ ಅದರಲ್ಲಿ ಈಗ ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆದು ಇಲ್ಲಿ ಕ್ವಶನ್ ಬಂದಿರತಕ್ಕಂಥದ್ದು. ನೋಡಿ, ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಹೈದರಾಬಾದ್ ಕರ್ನಾಟಕದ ಭಾಗದ ಪ್ರಯಾಣಿಕರಿಗೆ ಸಮರ್ಪಕ, ಕಾರ್ಯದಕ್ಷತೆಯುಳ್ಳ, ನಂಬಲಾರ್ಹ ಮತ್ತು ಕಡಿಮೆ ದರದ ಸಾರಿಗೆ ಸೇವೆಯನ್ನು ಒದಗಿಸುವ ಉದ್ದೇಶದಿಂದ 2000 ಇಸ್ವಿಯಲ್ಲಿ ಸ್ಥಾಪನೆಯಾಗಿರುತ್ತದೆ. ಈ ಸಾರಿಗೆ ಸಂಸ್ಥೆಯ ವ್ಯಾಪ್ತಿಯಲ್ಲಿ 7 ಕಂದಾಯ ಜಿಲ್ಲೆಗಳಾದ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಈ 6 ಜಿಲ್ಲೆಗಳೇನು ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳೇ ಮತ್ತು ವಿಜಯಪುರ ಜಿಲ್ಲೆಯು ಇದರ ಭಾಗವಾಗಿದೆ. ಅದು ಸೊ ಇಲ್ಲಿ ಕ್ವಶನ್ ಏನಂದರೆ, ಈ 6 ಜಿಲ್ಲೆಗಳನ್ನು ಬಿಟ್ಟು ಬೇರೆ ಯಾವ ಜಿಲ್ಲೆ ಈ ಒಂದು ಎನ್ ಎ ಕೆ ಆರ್ ಟಿ ಸಿಯ ಭಾಗವಾಗಿದೆ ಅಂತ. ಸೊ ವಿಜಯಪುರ ಜಿಲ್ಲೆ ಸರಿಯಾದ ಉತ್ತರ ಆಗುತ್ತೆ. ಸೊ ಕ್ವಶನ್ ನಂಬರ್ 19, ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂದರೆ ಈಗ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಾಗಿದೆ, ಇದು ಯಾವ ವರದಿಯ ಶಿಫಾರಸ್ಸಿನ ಮೇಲೆ ಸ್ಥಾಪಿಸಲಾಯಿತು ಅಂದರೆ, ನಾಗಮೋಹನ್ ದಾಸ್ ವರದಿ, ಪ್ರೊಫೆಸರ್ ನಂಜುಂಡಪ್ಪ ವರದಿ, ಪರಮಶಿವಯ್ಯ ವರದಿ, ಕಸ್ತೂರಿ ರಂಗನ್ ವರದಿ ಅಂದರೆ ಸರಿಯಾದ ಉತ್ತರ ಪ್ರೊಫೆಸರ್ ನಂಜುಂಡಪ್ಪ ವರದಿಯವರ ಶಿಫಾರಸ್ಸಿನ ಮೇರೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನು, ಪ್ರದೇಶಾಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ. ಓಕೆ, ಇಲ್ಲಿ ನೋಡಿ, ಹೈದರಾಬಾದ್ ಕರ್ನಾಟಕ ಪ್ರದೇಶವು ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಕಲಬುರಗಿ ಜಿಲ್ಲೆಗಳನ್ನು ಒಳಗೊಂಡಿರುತ್ತದೆ. ಓಕೆ, ಇಲ್ಲಿ ನೋಡಿ, ಹೈದರಾಬಾದ್ ಕರ್ನಾಟಕ ಪ್ರದೇಶವು ರಾಷ್ಟ್ರದ 2ನೇ ಅತಿದೊಡ್ಡ ಶುಷ್ಕ ಪ್ರದೇಶವಾಗಿರುತ್ತದೆ, ಅಂದರೆ ಸೆಕೆಂಡ್ ಲಾರ್ಜೆಸ್ಟ್ ಆರಿಡ್ ರೀಜನ್ ಇನ್ ಇಂಡಿಯಾ. ಓಕೆ, ಸಂವಿಧಾನದ ಅನುಚ್ಛೇದ 371J ಪ್ರಕಾರ ಕಲ್ಯಾಣ ಕರ್ನಾಟಕ ಪ್ರದೇಶದ ಹಿಂದುಳಿದ 6 ಜಿಲ್ಲೆಗಳಿಗೆ ಈ ಕೆಳಕಂಡ ಅಂಶಗಳನ್ನೊಳಗೊಂಡ ಒಂದು ವಿಶೇಷ ಸ್ಥಾನಮಾನವನ್ನು ಅನುಪಾಲಿಸಿರುತ್ತದೆ. ಯಾವ್ಯಾವು ಇದರಲ್ಲಿ ನೋಡು, ಒಂದು ಪ್ರತ್ಯೇಕ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲು ಅದಕ್ಕೋಸ್ಕರನೇ ಎಚ್ ಕೆ ಆರ್ ಡಿ ಬಿ ಅಥವಾ ಕೆ ಕೆ ಆರ್ ಡಿ ಬಿ ಅನ್ನು ತಂದಿರತಕ್ಕಂಥದ್ದು, ಮತ್ತು ಇನ್ನೊಂದು ಪ್ರದೇಶದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನದ ಹಂಚಿಕೆಯನ್ನು ಮಂಡಳಿಯು ಖಚಿತಪಡಿಸಿಕೊಳ್ಳುವುದು, ಮೂರನೇದು ಶಿಕ್ಷಣ ಮತ್ತು ಸರ್ಕಾರಿ ನೌಕರಿಯಲ್ಲಿ ಸ್ಥಳೀಯ ಮೀಸಲಾತಿಯನ್ನು ಕೊಡ್ತಕ್ಕಂಥದ್ದು, ಅದನ್ನೇ ನಾವು 371J ಕಲಂ ಅಂತ ಕರಿತೀವಿ. ಓಕೆ, ಸೊ 20ನೇ ಕ್ವಶನ್ನು, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆಯನ್ನು ಮಾಡಿದರು ಅಂತ ನೋಡಿದ್ವಿ. ಹಾಗಾದರೆ ಈ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಪ್ರಸ್ತುತ ಅಧ್ಯಕ್ಷರು ಯಾರು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಈ ಕರೆಂಟ್ ಇವೆಂಟ್ಸ್ ಕ್ವಶನ್ ಆಗ್ಬೋದು. ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ಖರ್ಗೆ, ದತ್ತಾತ್ರೇಯ ಪಾಟೀಲ್ ರೇವೂರ, ಉಮೇಶ್ ಜಾಧವ್ ಅಂದರೆ ಸರಿಯಾದ ಉತ್ತರ ನೋಡಿ, ದತ್ತಾತ್ರೇಯ ಪಾಟೀಲ ರೇವೂರ್ ಅವರು ಈಗ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ. ಇವರು ಗುಲ್ಬರ್ಗದ ಶಾಸಕರು. ಓಕೆ, ಇಲ್ಲಿ ನೋಡಿ, ಇವರೇ ದತ್ತಾತ್ರೇಯ ಪಾಟೀಲ ರೇವೂರ್ ಅವರು. ಇವರು ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರವನ್ನು ಮಾಡಿದರೆ ಈಗ ಅನಿಶ್ಚಿತತೆಗೆ ತೆರೆ ಅಂದರೆ ಈಗ ಅವರು ಚೇರ್ಮನ್ ಆಗಿ ಬಂದಿದ್ದಾರೆ, ಈಗ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸು ಸ್ಟಾರ್ಟ್ ಆಗ್ತವೆ ಅಂತಕ್ಕಂಥದ್ದು. ಓಕೆ, ಇನ್ನೊಂದು ಅಧ್ಯಕ್ಷ ಸ್ಥಾನಕ್ಕೇರಿದ ಪ್ರಥಮ ಶಾಸಕ ಇವರು. ಅಂದರೆ ಇದುವರೆಗೂ ಕೆ ಕೆ ಆರ್ ಡಿ ಬಿ ಅಥವಾ ಎಚ್ ಕೆ ಆರ್ ಡಿ ಬಿ ಅಧ್ಯಕ್ಷರಾಗಿ ಆ 6 ಜಿಲ್ಲೆಗಳ ಉಸ್ತುವಾರಿ ಮಂತ್ರಿಗಳಿದ್ರಲ್ವ, ಅವರಲ್ಲಿ ಒಬ್ಬೊಬ್ಬರಾಗಿ ಆಗ್ತಾಯಿದ್ರು. ಅಂದರೆ ಒಂದಷ್ಟು ಪೀರಿಯಡ್ವರೆಗೂ ಒಬ್ಬ ಉಸ್ತುವಾರಿ ಸಚಿವರು, ನಂತರ ಇನ್ನೊಬ್ಬರು ಅನ್ನೋ ಲೆಕ್ಕಕ್ಕೆ ಅಲ್ಲಿ ಅಧ್ಯಕ್ಷರನ್ನು ನೇಮಿಸ್ತಾ ಇದ್ರು. ಆದರೆ ಪ್ರಥಮ ಬಾರಿಗೆ ಶಾಸಕರನ್ನು ಕೂಡ ನೇಮಿಸ್ಬೋದು ಅಂತ ಒಂದು ಬದಲಾವಣೆಯನ್ನು ತರ್ತಾರೆ ಕಾಯ್ದೆಯಲ್ಲಿ. ಆ ಬದಲಾವಣೆಯ ನಂತರ ಆಗಿರ್ತಕ್ಕಂಥ ಮೊದಲ ಅಧ್ಯಕ್ಷರು ಇವರು ದತ್ತಾತ್ರೇಯ ಪಾಟೀಲ್ ರೇವೂರವರು. ಓಕೆ, ನೆನ್ಪಿಡ್ಬೇಕು. ಸೊ ಹೀಗೆ 2020ರ ಆರ್ಥಿಕ ಸಮೀಕ್ಷೆಯ ಭಾಗ 5ರ 20 ಪ್ರಮುಖ ಪ್ರಶ್ನೆಗಳನ್ನ ಇವತ್ತು ಡಿಸ್ಕಸ್ ಮಾಡಿದ್ದೀವಿ. ಇನ್ನೇನು ಕೇವಲ 7 ದಿನಗಳು ಮಾತ್ರ ಬಾಕಿ ಇದೆ ಕೆ ಎಸ್ ಪ್ರಿಲಿಮ್ಸ್ಗೆ. ಒಟ್ಟು ಕರೆಂಟ್ ಇವೆಂಟ್ಸನ್ನು ಪ್ರಿಪೇರ್ ಆದಂಗೆ ಆಯಿತು. ನೋಡಿ, ಬಜೆಟ್ ಮೇಲೆ 2 ಭಾಗ ನೋಡಿದ್ವಿ ಮತ್ತು ಎಕನಾಮಿಕ್ ಸರ್ವೆ ಮೇಲೆ 5 ಭಾಗದ ಒಟ್ಟು 100 ಪ್ರಶ್ನೆಗಳನ್ನು ಕಂಪ್ಲೀಟ್ ಆಗಿರ್ತಕ್ಕಂಥ ಡಿಸ್ಕಷನ್ ಮಾಡಿದ್ವಿ. ಈ 100 ಪ್ರಶ್ನೆಗಳಿಂದ ಹಲವಾರು ಪ್ರಶ್ನೆಗಳು ಬರ್ಬೋದು. ಇಲ್ಲಿ 100 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಮಾಡ್ತಾ ಬೇರೆ ಇನ್ಯಾವುದೋ ವಿಚಾರಗಳನ್ನ ತಿಳ್ಕೊಂಡ್ವಿ, ಅದು ಯಾವುದೋ ಕ್ವಶನ್ಗೆ ಹೆಲ್ಪ್ ಆಗ್ಬೋದು ಅಲ್ವಾ. ಸೊ ಅದೇ ರೀತಿಯಾಗಿ ಎನ್ವಿರಾನ್ಮೆಂಟ್ ಆ್ಯಂಡ್ ಎಕಾಲಜಿ ಮೇಲೇನೂ ನೋಡಿದ್ವಿ. ಈಗ ಪೆಂಡಿಂಗ್ ಇರತಕ್ಕಂಥದ್ದು 1 ಕರ್ನಾಟಕದ ಬಜೆಟ್ ಭಾಗ 3 ಮತ್ತು ಆರ್ಥಿಕ ಸಮೀಕ್ಷೆಯ ಭಾಗ 6 ಮತ್ತೆ ಮಾಡಿಕೊಡ್ತೇನೆ. ನೆಕ್ಸ್ಟು ಎಕಾಲಜಿ ಮೇಲೆ, ಎನ್ವಿರಾನ್ಮೆಂಟ್ ಮೇಲೆ
ಭಾಗ ಮೂರು ಬ್ಯಾಲೆನ್ಸ್ ಇದ್ದಾವೆ. ಈ ಮೂರನ್ನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬೇಗನೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಅಗೇನ್ 7 ಡೇಸ್ ಇದೆ, ಇನ್ನೊಮ್ಮೆ ನಿಮಗೆ ಗುಡ್ ಲಕ್ ಹೇಳ್ತಾ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಥ್ಯಾಂಕ್ ಯು.